ನಮಸ್ತೆ ಸ್ನೇಹಿತರೆ. ಇದಕ್ಕಿಂತ ಮೊದಲನೇ ವಿಡಿಯೋದಲ್ಲಿ ಭಾರತ ಸಂವಿಧಾನದ ಇತಿಹಾಸ ಅಂದ್ರೆ ಭಾರತ ಸಂವಿಧಾನ ಹೇಗೆ ರಚನೆ ಆಯಿತು ಅನ್ನೋದನ್ನ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ನೋಡಿದ್ವಿ. ಹಾಗೆ ಮುಂದುವರೆದು ಇವಾಗ ನಿಮ್ಮೆದುರಿಗೆ ಮತ್ತೊಂದು ಹೊಸ ವಿಷಯವನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ಅದು ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ. ಪೂರ್ವ ಪೀಠಿಕೆ ಅಂತಂದಾಗ ನಿಮ್ಗೆ ಅರ್ಥ ಆಗತ್ತೆ, ಪೀಠಿಕೆ ಅನ್ನೋದು ಪ್ರತಿಯೊಂದು ವಿಷಯಕ್ಕೂ ಅತ್ಯಂತ ಅವಶ್ಯಕವಾಗಿರುವಂತದ್ದು. ಅಂದ್ರೆ ನೀವು ಉತ್ತರ ಬರಿಬೇಕಾದಂತ ಟೈಮಲ್ಲಿ ಕೂಡ ಪೀಠಿಕೆ ಅಂತ ಬರೀತೀರಿ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದ್ರೆ ಮಾತಿಗೆ ಮುಂಚೆ ಏನ್ ಹೇಳಬೇಕು ಅನ್ನೋದನ್ನ ಅವನು ಹೇಳಿಕೊಟ್ಟಿದ್ದಾನೆ. ಆ ಟೈಮಲ್ಲಿ ಅವ್ರು ಅಂತಾರೆ ಗೊತ್ತಾ, ಏ ಪೀಠಿಕೆ ಹಾಕೋದ್ ಬಿಡಪ್ಪ, ಮುಂದಿನ ವಿಷಯ ಏನಂತ ಹೇಳು ಅಂತ ಹೇಳಿ. ಹಂಗೆ ಇಲ್ಲಿ ಇಂಪಾರ್ಟೆನ್ಸ್ ನಾವು ಯಾವ್ದು ಕೊಡ್ತೀವಿ ಅಂತಂದ್ರೆ ಮುಂದೆ ಏನ್ ಹೇಳಬೇಕು ಅನ್ನೋದ್ರ ಸಂಕ್ಷಿಪ್ತ ವಿವರಣೆಯನ್ನು ನಾವು ಪೀಠಿಕೆ ಅಂತ ಕರಿತೀವಿ. ಹಾಗಿರ್ಬೇಕಾದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಅಂದ್ರೆ ಭಾರತ ಸಂವಿಧಾನ ಏನನ್ನ ಒಳಗೊಂಡಿದೆ, ಭಾರತ ಸಂವಿಧಾನದ ಧ್ಯೇಯ ಏನು, ಭಾರತ ಸಂವಿಧಾನದ ಉದ್ದೇಶ ಏನು, ಇವುಗಳೆಲ್ಲವನ್ನು ಒಳಗೊಂಡಿರುವಂತದ್ದನ್ನು ನಾವೇನಂತ ಕರಿತೀವಿ, ಪೂರ್ವ ಪೀಠಿಕೆ ಅಂತ ಕರಿತೀವಿ. ಆಕ್ಚುಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಸಂವಿಧಾನದ ಮುನ್ನುಡಿ ಅಥವಾ ಕೈಗನ್ನಡಿ ಅಂತ ಬಳಸ್ತಾರೆ. ಮುನ್ನುಡಿ ಅಥವಾ ಕೈಗನ್ನಡಿ ಅಂತ ಯಾಕೆ ಹೀಗೆ ಕರೀತಾರೆ ಅಂತಂದ್ರೆ, ಈ ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ಇಲ್ಲಿ ವಿವರಣೆ ಮಾಡುತ್ತೆ. ಅಂದ್ರೆ ನೀ ಏನ್ ಹೇಳಕ್ ಹೊರಟಿದೀಯಾ ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ತಿಳಿಸಿಕೊಡುವಂತ ಕೆಲಸ ಯಾವ್ದು ಮಾಡುತ್ತಪ್ಪ ಅಂತಂದ್ರೆ ಸಂವಿಧಾನದ ಪೂರ್ವ ಪೀಠಿಕೆ ಮಾಡುತ್ತೆ. ಆಕ್ಚುಲಾಗಿ ಭಾರತ ಸಂವಿಧಾನ ಕೇವಲ ಒಂದು ದೇಶದ ಸಂವಿಧಾನ ಅನ್ನೋದಕ್ಕಿಂತ ಹಲವಾರು ದೇಶಗಳಿಂದ ಏನಪ್ಪಾ ಅಂತಾರೆ ಅಧ್ಯಯನ ಮಾಡಿ ಅತ್ಯುತ್ತಮವಾಗಿರುವಂತಹ ಅಂಶಗಳನ್ನ ನಾವು ಅದರಲ್ಲಿ ಅಳವಡಿಸಿಕೊಂಡಿರುವಂತಹ ಸಂವಿಧಾನವಾಗಿರೋದ್ರಿಂದಾಗಿ ಇದನ್ನ ನಾವು ಎರವಲು ಸಂವಿಧಾನ ಅಂತ ಕರಿತೀವಿ. ಆ ನಿಟ್ಟಿನಲ್ಲಿ ನೋಡಲಾಗಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ತೆಗೆದುಕೊಳ್ಳಲಾಯಿತು ಅನ್ನುವಂತ ಒಂದು ಪ್ರಶ್ನೆ ಬಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಅಮೆರಿಕ ದೇಶದ ಸಂವಿಧಾನದಿಂದ ನಾವು ಎರವಲು ಪಡೆದುಕೊಂಡಿದ್ದೀವಿ. ಹೌದಾ, ಎರವಲು ಪಡೆದುಕೊಂಡಿರುವಂತಹ ಈ ಸಂವಿಧಾನವನ್ನ, ಎರವಲು ಪಡೆದುಕೊಂಡಿರುವಂತಹ ಈ ಪೀಠಿಕೆಯನ್ನ ಯಾರು ಮಂಡನೆ ಮಾಡ್ತಾರೆ ಅನ್ನುವಂತ ಒಂದು ಪ್ರಶ್ನೆ ಇದೆ. ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ನಲ್ಲಿ ಕೇಳಿದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಯಾವ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ ಅಂತ ಕೇಳಿದ್ರೆ ಅಮೆರಿಕ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ. ಇನ್ನು ಈ ಪೂರ್ವ ಪೀಠಿಕೆಯನ್ನ ಭಾರತ ಸಂವಿಧಾನ ಸಭೆಯಲ್ಲಿ ಯಾರು ಮಂಡನೆ ಮಾಡಿದ್ರು ಅಂತ ಕೇಳಿದ್ರೆ ಜವಾಹರಲಾಲ್ ನೆಹರು ಅವರು ಮಂಡನೆ ಮಾಡ್ತಾರೆ. ಯಾವಾಗ ಅಂದ್ರೆ December 13, 1946. ಹೀಗಾಗಿ ಜವಾಹರಲಾಲ್ ನೆಹರು ಅವರನ್ನ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯ ಪಿತಾಮಹ ಅಂತ ಬಳಸ್ತಾರೆ. ಏನೋ December 13, 1946 ನಡೆದಂತ ಸಂವಿಧಾನ ಸಮಿತಿಯ ಸಮ್ಮೇಳನದಲ್ಲಿ ಜವಾಹರಲಾಲ್ ನೆಹರು ಅವರು ಭಾರತ ಸಂವಿಧಾನಕ್ಕೆ ಬೇಕಾದಂತ ಪೂರ್ವ ಪೀಠಿಕೆ ಅಥವಾ ಧ್ಯೇಯೋದ್ದೇಶಗಳನ್ನ ಮಂಡನೆ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಜವಾಹರಲಾಲ್ ನೆಹರು ಅವರನ್ನ ಏನಂತ ಕರೆದ್ರು ಅಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯ ಪಿತಾಮಹ ಅಂತ ಕರೀತಾರೆ. ಈ ಪೂರ್ವ ಪೀಠಿಕೆಯನ್ನ ಮಂಡನೆ ಮಾಡ್ತಾ ಅವ್ರು ಏನ್ ಹೇಳ್ತಾರೆ, ಅದಕ್ಕಿಂತ ಪೂರ್ವದಲ್ಲಿ ನಾನು ನಿಮ್ಗೊಂದು ಪ್ರಶ್ನೆ ಮಾಡ್ತೀನಿ, ಪೀಠಿಕೆ ಅಂತಂದ್ರೆ ಏನನ್ನ ಒಳಗೊಂಡಿರುತ್ತೆ ಅಂತ ನೋಡುದು. ಏನ್ ಒಳಗೊಂಡಿರುತ್ತೆ ಪೀಠಿಕೆ? ನಾವು ಬರಿತಿರ್ತೀವಿ, ಉತ್ತರ ಬರಿತಿರ್ಬೇಕಾದಂತ ಟೈಮ್ ಒಳಗೆ ಅಥವಾ ಯಾವ್ದಾದ್ರು ಒಂದು ಲೇಖನ ಬರಿತಿರ್ಬೇಕಾದ್ರೆ, ಅಂಕಣ ಬರಿತಿರ್ಬೇಕಾದ್ರೆ ಯಾವುದೇ ಅಲ್ಲಿ ನೇರವಾಗಿ ವಿಷಯಕ್ಕೆ ಹೋಗಲ್ಲ, ಆ ವಿಷಯದ ಪೂರ್ವವಾಗಿ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ ಮಂಡನೆ ಮಾಡ್ತೀವಿ, ಅದನ್ನ ನಾವು ಪೀಠಿಕೆ ಅಂತ ಕರಿತೀವಿ. ಪೀಠಿಕೆ ಏನನ್ನ ಒಳಗೊಂಡಿರುತ್ತೆ ಅನ್ನೋಂತ ಪ್ರಶ್ನೆ ಬಂದ್ರೆ ಇದು 5W1H ಅಂತ ಏನ್ ಕರಿತೀವಲ್ಲ, ಯಾರು ಏನು ಯಾವಾಗ ಎಲ್ಲಿ ಏಕೆ ಮತ್ತು ಹೇಗೆ ಎಷ್ಟು, ಈ ಎಲ್ಲ ವಿಚಾರಗಳನ್ನ ಏನಪ್ಪಾ ಅಂದ್ರೆ ಪೂರ್ವ ಪೀಠಿಕೆಯಲ್ಲಿ ಕಟ್ಟಿಕೊಡ್ತೀವಿ. ಯಾರು ಏನು ಯಾವಾಗ ಎಲ್ಲಿ ಏಕೆ ಹೇಗೆ ಮತ್ತು ಎಷ್ಟು ಅನ್ನುವಂತ ವಿಚಾರಗಳನ್ನ ಏನ್ ಕಟ್ಟಿಕೊಡ್ತೀವಲ್ಲ ಅದನ್ನ ಪೂರ್ವ ಪೀಠಿಕೆ ಅಂತ ಕರಿತೀವಿ. ಅಂದ್ರೆ ಪೂರ್ವ ಪೀಠಿಕೆ ಏನ್ ಒಳಗೊಂಡಿರುತ್ತೆ ಅಂತ ಕೇಳಲಾಗಿ ಮುಂದೆ ಹೇಳಬೇಕಾದಂತ ವಿಷಯದ ಸಂಕ್ಷಿಪ್ತ ಮಾಹಿತಿಯನ್ನ ಪೀಠಿಕೆ ಒಳಗೊಂಡಿರುತ್ತದೆ. ಆ ನಿಟ್ಟಿನಲ್ಲಿ ನಾವು ಪೂರ್ವ ಪೀಠಿಕೆ ಅಂತ ಕರಿತೀವಿ. ಈ ಪೂರ್ವ ಪೀಠಿಕೆ ಏನನ್ನ ಒಳಗೊಂಡಿದೆ ಅಂತಂದ್ರೆ ಭಾರತ ಸಂವಿಧಾನ ಏನನ್ನ ಅಳವಡಿಸಿಕೊಂಡಿದೆ, ಭಾರತ ಸಂವಿಧಾನದೊಳಗೆ ಏನೆಲ್ಲ ಇದೆ ಅನ್ನೋದರ ಸಂಕ್ಷಿಪ್ತ ಮಾಹಿತಿಯನ್ನು ಒದಗಿಸಿಕೊಡುವುದನ್ನೇ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಒಳಗೊಂಡಿದೆ ಅಂತ ನಾವು ಹೇಳ್ಬೋದು. ದೇಶಗಳ ಮಂಡನೆ ಮಾಡುವಂತ ಸಂದರ್ಭದೊಳಗೆ ಜವಾಹರಲಾಲ್ ನೆಹರು ಅವರು ಹೇಳ್ತಾರೆ, ನಾವು ಇನ್ನು ಮುಂದೆ ಮುಂದಿನ ಕಾರ್ಯದಲ್ಲಿ ತೊಡಗುವುದಕ್ಕೆ ಮೊದಲು, ಅಂದ್ರೆ ನಾವಿನ್ ಮುಂದೆ ಮುಂದಿನ ಕಾರ್ಯದಲ್ಲಿ ತೊಡಗುವುದಕ್ಕಿಂತ ಮೊದಲು ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಹಾಗೂ ಏನನ್ನು ನಿರ್ಮಿಸಲು ಬಯಸಿದ್ದೇವೆ ಎಂಬುದನ್ನು ಸ್ಪಷ್ಟವಾಗಿ ಅರಿಯಬೇಕಿದೆ. ಇಂಥ ಸಂದರ್ಭದಲ್ಲಿ ವಿವರಗಳು ಅನಗತ್ಯ ಎಂಬುದು ಸ್ಪಷ್ಟ. ಕಟ್ಟಡ ಕಟ್ಟುವಾಗ ನೀವು ಸಾಕಷ್ಟು ಯೋಚಿಸಿದ ನಂತರವೇ ಪ್ರತಿಯೊಂದು ಇಟ್ಟಿಗೆಯನ್ನು ಬಳಸುತ್ತೀರಿ. ಸಾಮಾನ್ಯವಾಗಿ ಒಂದು ಕಟ್ಟಡವನ್ನು ಕಟ್ಟಬಯಸುವಾಗ ಅದರ ರಚನೆಯ ನಕ್ಷೆಯನ್ನು ಹೊಂದಿರಬೇಕು. ನಂತರ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನ ಸಂಗ್ರಹಿಸಬೇಕು. ಇದನ್ನು ಧ್ಯೇಯಗಳ ನಿರ್ಣಯದಲ್ಲಿ ಜವಾಹರಲಾಲ್ ನೆಹರು ಅವರು ಹೇಳ್ತಾರೆ. ನಿಮ್ಗೆ ಅರ್ಥ ಆಗಿರ್ಬೋದು,
ಒಂದು ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕಿಂತ ಮೊದಲು ನಾವೇನ್ ನಿರ್ಧಾರ ಮಾಡ್ತೀವಿ ಅಂತಂದ್ರೆ ನಮ್ಮ ಮನೆಯ ಕಟ್ಟಡ ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಇಷ್ಟೇ ರೂಮ್ ಇರಬೇಕು, ಕಿಚನ್ ಈ ಸೈಡೇ ಇರಬೇಕು, ಹಾಲ್ ಈ ಸೈಡೇ ಇರಬೇಕು, ಹೌದಾ, ಬೆಡ್ರೂಮ್ ಈ ಸೈಡೇ ಇರಬೇಕು, ಹೊರಗಡೆ ವರಾಂಡ ಇರಬೇಕು, ಹೀಗೆಲ್ಲ 108 ಕಲ್ಪನೆಗಳು ನಮ್ಗಿರುತ್ತೆ. ಆ ಕಲ್ಪನೆ ಆಧಾರದ ಮೇಲೆ ನಾವು ಫಸ್ಟ್ ಏನ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಪ್ಪ ಅಂತಂದ್ರೆ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ಕಟ್ಟಡ ನಿರ್ಮಾಣಕ್ಕೆ ನಮ್ಮ ತಲೆಯಲ್ಲಿ ಏನಪ್ಪಾ ಅಂದ್ರೆ ಉದ್ದೇಶ ಗೊತ್ತಾಯ್ತು, ಹಿಂಗೆ ಇರಬೇಕು ಅಂತ. ಇನ್ನು ಅದಕ್ಕೊಂದು ಕರೆಕ್ಟ್ ಆದಂತ ನಕಾಶೆ ಬೇಕಲ್ಲ, ಎಷ್ಟು ಪ್ರಮಾಣದಲ್ಲಿ ನಮ್ಮ ಸ್ಥಳ ಇದೆ, ಎಷ್ಟು ಪ್ರಮಾಣದಲ್ಲಿ ಹಾಲ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಕಿಚನ್ ಮಾಡಬೇಕು ಅಂತ, ಅದಕ್ಕೊಂದು ಬ್ಲೂ ಪ್ರಿಂಟ್ ಅಂತ ಕರಿತೀವಿ, ಅದನ್ನ ನೀಲನಕ್ಷೆ ಅಂತ ಹೇಳ್ತೀವಿ. ನೀಲನಕ್ಷೆ ರೆಡಿ ಆದ ನಂತರ ಮುಂದೇನಪ್ಪಾ ಅಂದ್ರೆ ಬುನಾದಿ ಹಾಕೋತೀವಿ, ಆಮೇಲೆ ಕಟ್ಟೋದಕ್ಕೆ ಶುರು ಮಾಡ್ತೀವಿ. ಹೆಂಗ್ ಕಟ್ಟೋದಕ್ಕೆ ಶುರು ಮಾಡ್ತೀವಿ, ಅವಾಗ ಪ್ರತಿಯೊಂದು ಇಟ್ಟಿಗೆಗಳ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಬೇಕಾದಂತ ವಿಷಯಗಳನ್ನ ವಸ್ತುಗಳನ್ನ ಸಂಗ್ರಹ ಮಾಡ್ತೀವಿ. ಹಂಗೆಯೇ ನೆಹರು ಅವರು ತಮ್ಮ ಪೂರ್ವ ಪೀಠಿಕೆ ಮಂಡನೆಯ ಸಂದರ್ಭದೊಳಗೆ ಅವ್ರು ಏನಾಯ್ತಾರೆ ಅಂದ್ರೆ ನಾವ್ ಇನ್ ಮುಂದೆ ಏನ್ ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಈಗ ಸ್ಪಷ್ಟವಾಗಿದೆ. ಹೀಗಾಗಿ ನಾವ್ ಇನ್ ಮುಂದೆ ಏನ್ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋ ವಿಚಾರಗಳನ್ನ ಏನಪ್ಪಾ ಅಂತಾರೆ ನಾವು ಸಂಗ್ರಹಿಸಬೇಕಾದಂತ ಅನಿವಾರ್ಯತೆ ನಮ್ಮ ಎದುರಿಗಿದೆ. ಅದನ್ನೇ ನಾನಿಲ್ಲಿ ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಮಂಡನೆ ಮಾಡ್ತಾರೆ. ಏನಿದೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಅಂತ ಬಂದಾಗ, ಇದು ಪ್ರತಿಯೊಬ್ಬ ಭಾರತೀಯನು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಒಂದು ಅವಶ್ಯಕವಾಗಿರುವಂತಹ ವಿಚಾರ. ಭಾರತ ಸಂವಿಧಾನವನ್ನ ಓದಬೇಕು ಅಂತಂದ್ರೆ, ಭಾರತ ಸಂವಿಧಾನವನ್ನು ಅರ್ಥೈಸಿಕೊಳ್ಳಬೇಕಾಗಿದ್ರೆ ಪ್ರತಿಯೊಬ್ಬ ಭಾರತೀಯನು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಮುಖ್ಯವಾದ ವಿಚಾರ ಯಾವುದಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ. ಆ ಪೂರ್ವ ಪೀಠಿಕೆ ಏನ್ ಒಳಗೊಂಡಿದೆ, ಏನ್ ಯಾವ ರೀತಿಯಾಗಿದೆ ಅಂತಂದ್ರೆ, ಮೊದಲಿಗೆ ಆರಂಭಿಸುತ್ತೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಎಲ್ಲರಿಗೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಸಮಗ್ರತೆಯನ್ನು ರಕ್ಷಿಸಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ರಚನಾ ಸಭೆಯಲ್ಲಿ ಈ ಅಂದ್ರೆ 1949 ನವೆಂಬರ್ ತಿಂಗಳ 26ನೇ ದಿನಾಂಕದ ಈ ದಿವಸ ಈ ಸಂವಿಧಾನವನ್ನು ಅಂಗೀಕರಿಸಿ ಕಾನೂನು ರೂಪದಲ್ಲಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಭಾರತದ ಪ್ರಜೆಗಳಾದ ನಾವು. ಇಲ್ಲಿ ಏನ್ ಹೇಳುತ್ತೆ, ನಾವೆಲ್ಲರೂ ಭಾರತದ ಪ್ರಜೆಗಳು, ನಮಗೇನು ಸಾರ್ವಭೌಮ, ಸಮಾಜವಾದಿ, ಪ್ರಜಾಸತ್ತಾತ್ಮಕ, ಜಾತ್ಯತೀತ ಗಣರಾಜ್ಯವನ್ನಾಗಿ ಮಾಡುವುದಕ್ಕಾಗಿ ಅದರ ಸಮಸ್ತ ನಾಗರಿಕರಿಗೆ ಯಾವ ಸ್ವಾತಂತ್ರ್ಯ ಕೊಡಬೇಕಿದೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ಒದಗಿಸಿಕೊಡೋದ್ರ ಜೊತೆಯಲ್ಲಿ ವಿಚಾರ, ಅಭಿವ್ಯಕ್ತಿ, ಆರಾಧನಾ ಮತ್ತು ಧರ್ಮ ನಂಬಿಕೆಯ ಸ್ವಾತಂತ್ರ್ಯವನ್ನ ಕೊಟ್ಟು ಅವಕಾಶಗಳಲ್ಲಿ ಸ್ಥಾನಮಾನಗಳನ್ನು ಕಲ್ಪಿಸಿಕೊಟ್ಟು ಎಲ್ಲರಿಗೆ ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವಂತಹ ಜವಾಬ್ದಾರಿಯನ್ನು ಭ್ರಾತೃತ್ವವನ್ನು ವೃದ್ಧಿಗೊಳಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮಗೆ ನಾವೇ 1949 ನವೆಂಬರ್ ತಿಂಗಳ 26ನೇ ತಾರೀಕಿನಂದು ಅರ್ಪಿಸಿಕೊಳ್ಳುತ್ತಿದ್ದೇವೆ ಅಥವಾ ಅರ್ಪಿಸಿಕೊಂಡಿದ್ದೇವೆ ಅಂತ ಹೇಳುತ್ತೆ. ಅಂದ್ರೆ ಭಾರತ ಸಂವಿಧಾನವನ್ನ ರಚನೆ ಮಾಡಿದೀವಿ, ಏನೆಲ್ಲ ಒಳಗೊಂಡಿದೆ ಅನ್ನೋದನ್ನ ಪೂರ್ವ ಪೀಠಿಕೆ ಹೇಳ್ತಾ ಇದೆ. ಈ ನಿಟ್ಟಿನಲ್ಲಿ ಭಾರತ ಸಂವಿಧಾನವನ್ನ ನಮಗಾಗಿ ನಾವೇ ಅರ್ಪಿಸಿಕೊಂಡಿದ್ದೀವಿ, ನಾವೇ ಅದನ್ನ ರಚನೆ ಮಾಡಿದ್ದೀವಿ ಅನ್ನೋದನ್ನ ಸ್ಪಷ್ಟವಾದಂತ ವಿವರಣೆಯೊಂದಿಗೆ ಪೂರ್ವ ಪೀಠಿಕೆ ನಮಗೆ ತಿಳಿಸಿಕೊಡುತ್ತೆ. ಇನ್ನು ಪೂರ್ವ ಪೀಠಿಕೆಯನ್ನ ನೋಡೋದಕ್ಕಿಂತ ಮೊದಲು ಪ್ರಸ್ತಾವನೆ ಅನ್ನೋದೇನಪ್ಪಾ ಅಂತಂದ್ರೆ ಸಂವಿಧಾನದ ಯೋಗ್ಯತೆಯನ್ನು ಅಳೆಯುವಂತ ಅಳತೆಗೋಲು ಅಂತ ಬಳಸ್ತಾರೆ. ಯಾರು ಅಂದ್ರೆ ಠಾಕೂರ್ ದಾಸ್ ಭಾರ್ಗವ್ ಅವರು ಹೇಳ್ತಾರೆ. ಏನು ಪ್ರಸ್ತಾವನೆ ಅನ್ನೋದು? ಒಂದು ಸಂವಿಧಾನದ ಯೋಗ್ಯತೆಯನ್ನ ಅಳೆಯುವಂತ ಅಳತೆಗೋಲು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನೋಡಲಾಗಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ನಾವು ಒಂದ್ ಸರ್ತಿ ಓದಿದ್ರೆ ಸಾಕು, ನಮ್ಮ ಭಾರತ ಸಂವಿಧಾನದ ಯೋಗ್ಯತೆ ಎಷ್ಟು ಉಚ್ಚ ಮಟ್ಟದಲ್ಲಿದೆ ಅನ್ನೋದ್ರದ್ದು ಅರ್ಥ ಆಗುತ್ತೆ. ಇನ್ನೊಂದ್ ಕಡೆ ಪಂಡಿತ್ ಭಾರ್ಗವ್ ಅವರು ಹೇಳ್ತಾರೆ, ಭಾರತ ಸಂವಿಧಾನದ ಅತಿ ಮುಖ್ಯ ಭಾಗವೆಂದರೆ ಪ್ರಸ್ತಾವನೆ. ಇದು ಸಂವಿಧಾನದ ಹೃದಯ ಭಾಗವಿದ್ದಂತೆ ಮತ್ತು ಸಂವಿಧಾನದ ಒಡವೆ ಮತ್ತು ಬಹು ವೈಭವದ ಬಹು ಸೊಗಸಾದ ಗದ್ಯ ಕಾವ್ಯವಿದ್ದಂತೆ ಅಂತ ಬಳಸ್ತಾರೆ. ಎಷ್ಟು ಚಂದ ಹೇಳ್ತಾರೆ ನೋಡಿ, ಇದು ಒಂದು ಸಂವಿಧಾನಕ್ಕೆ ಒಡವೆ ಇದ್ದಂತೆ, ಸಂವಿಧಾನದ ಬಹು ಸೊಗಸಾದಂತ ಗದ್ಯ ಭಾಗವಿದ್ದಂತೆ, ಅದರ ಜೊತೆಯಲ್ಲಿ ಇದು ಸಂವಿಧಾನದ ಅತಿ ಮುಖ್ಯವಾದಂತಹ ಭಾಗ, ಹೃದಯ ಭಾಗವಿದ್ದಂತೆ ಅಂತ ಹೇಳ್ತಾರೆ. ಯಾರು? ಪಂಡಿತ್ ಭಾರ್ಗವ್ ಅವರು. ಅಂದ್ರೆ ಪ್ರಸ್ತಾವನೆ ಇಲ್ಲದೆ ಏನಾದ್ರೂ ನಾವು ಸಂವಿಧಾನ ರಚನೆ ಮಾಡಿದ್ರೆ ಅದು ಅಪೂರ್ಣವಾದಂತಹ ಸಂವಿಧಾನವಾಗ್ತಿತ್ತು ಅಂತ ಹೇಳ್ಬಿಟ್ಟು. ಮೊದಲಿಗೆ ಭಾರತ ಸಂವಿಧಾನದ ಪ್ರಸ್ತಾವನೆ ಬಗ್ಗೆ ಅಷ್ಟೊಂದು ಒಲವಿದ್ದಿದ್ದಿಲ್ಲ, ಅದು ಅಷ್ಟೊಂದು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಿಲ್ಲ.
ಅಂದ್ರೆ ಯಾವಾಗ 1966 ಬೇರುಬಾರಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆಯನ್ನು ಸಂವಿಧಾನದ ಭಾಗವೆಂದು ಪರಿಗಣಿಸಲಿಲ್ಲ. ಯಾವಾಗ ಅಂದ್ರೆ 1966 ನಡೆದಂತ ಒಂದು ಬೇರುಬಾರಿ ಅನ್ನುವಂತ ಊರಿನಲ್ಲಿ ನಡೆದಂತ ಒಂದು ಪ್ರಕರಣ, ಆ ಪ್ರಕರಣದ ಕುರಿತು ಕೋರ್ಟಿಗೆ ಹೋದಾಗ ಕೋರ್ಟ್ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ ಪ್ರಸ್ತಾವನೆಯಲ್ಲಿ ಕೊಟ್ಟಿರುವಂತಹ ವಿಚಾರಗಳು ಸಂವಿಧಾನದ ಒಂದು ಭಾಗ ಆಗೋದಿಲ್ಲ ಅಂತ ಏನಪ್ಪಾ ಅಂದ್ರೆ ತೀರ್ಪು ಕೊಡ್ತು. ಆದ್ರೆ ಮುಂದೆ 1973 ಒಂದು ಘಟನೆ ನಡೆಯುತ್ತೆ, ಕೇಶವಾನಂದ ಭಾರತಿ ಪ್ರಕರಣ ಅಂತ. ಇವತ್ತು ಭಾರತ ಸಂವಿಧಾನ ಅಲ್ಲ, ಭಾರತದ ನ್ಯಾಯಾಂಗ ಚರಿತ್ರೆಯಲ್ಲಿಯೇ ಒಂದು ಐತಿಹಾಸಿಕ ತೀರ್ಪಾಗಿ ಗುರುತಿಸಿಕೊಂಡಿದ್ದಂತ ಪ್ರಕರಣ ಯಾವುದಂದ್ರೆ 1973 ನಡೆದಂತ ಕೇಶವಾನಂದ ಭಾರತಿ ಪ್ರಕರಣ, ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರದ ವಿರುದ್ಧ ಇದು ನಡೆದಂತ ಘಟನೆ. ಹೆಂಗಿತ್ತಂದ್ರೆ ಕೇರಳ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆಗೆ ಒಳಪಡುವಂತ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತಗೊಂಡು ಬರುತ್ತೆ. ಈ ನಿಟ್ಟಿನಲ್ಲಿ ಕೇಶವಾನಂದ ಭಾರತಿಯವರು ಎಲ್ಲಿದ್ರು ಅಂತಂದ್ರೆ ಕೇರಳದ ಕಾಸರಗೋಡಿನ ಹತ್ತಿರ ಇರುವಂತ ಎಡನೀರು ಮಠದ ಸ್ವಾಮೀಜಿ ಆಗಿದ್ರು. ಆ ಎಡನೀರು ಮಠಕ್ಕೆ ಬರುವಂತ ಆಸ್ತಿಯನ್ನ ಮುಟ್ಟುಗಲು ಹಾಕೊಳ್ಳೋದಕ್ಕೆ ಕೇರಳ ಸರ್ಕಾರ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಇದನ್ನ ಪ್ರಶ್ನೆ ಮಾಡಿ ಕೇಶವಾನಂದ ಭಾರತಿಯವರು ಎಲ್ಲಿಗೆ ಹೋಗ್ತಾರೆ ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಇವರ ವಾದವನ್ನ ಆಲಿಸಿದ ನಂತರ ಭಾರತ ಸಂವಿಧಾನ ಕೊಟ್ಟಿರುವಂತ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗಬಾರದು, ಅದರ ಜೊತೆಯಲ್ಲಿ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಏನ್ ಕೊಟ್ಟಿದ್ದಾರೆ ಎಲ್ಲರ ಒಂದು ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡೋದು ಅಂತ, ಇಲ್ಲಿ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳಕ್ ಪ್ರಯತ್ನ ಪಟ್ಟಂಗ ಆಗ್ತೈತಿ ಅಂತ ಬಂದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂತಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯು ಕೂಡ ಭಾರತ ಸಂವಿಧಾನದ ಒಂದು ಅವಿಭಾಜ್ಯ ಅಂಗ, ಹೀಗಾಗಿ ಭಾರತ ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಅದರ ಮೂಲ ಚೌಕಟ್ಟಿಗೆ ಧಕ್ಕೆಯಾಗದೆ ಇರುವಂತ ರೀತಿ, ಅದರ ಪ್ರಜೆಗಳಿಗೆ ಯಾವುದೇ ರೀತಿ ತೊಂದರೆಯಾಗದ ರೀತಿಯಲ್ಲಿ ತಿದ್ದುಪಡಿ ಮಾಡುವಂತ ಅವಕಾಶವನ್ನ ಸಂಸತ್ತಿಗೆ ನೀಡುತ್ತದೆ. ಒಂದು ವೇಳೆ ಈ ಕೊಟ್ಟಂತ ಚೌಕಟ್ಟನ್ನ ಮೀರಿ ಸಂಸತ್ತು ನಡೆದಿದ್ದೆ ಆದರೆ ಅದನ್ನ ಸಂವಿಧಾನ ಬಾಹಿರ ಎಂದು ಪರಿಗಣಿಸಲಾಗುತ್ತದೆ ಅಂತ ಹೇಳಿದ್ರು. ಇದು ಐತಿಹಾಸಿಕ ತೀರ್ಪಾಗಿ ಗುರುತಿಸಿಕೊಂಡಿದೆ. ಆದ್ರೆ ಈ ಐತಿಹಾಸಿಕ ತೀರ್ಪಿನ ಕುರುಹಾಗಿ ಉಳಿದುಕೊಂಡಂತಹ ಕೇಶವಾನಂದ ಭಾರತಿಯವರು ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಇಹಲೋಕವನ್ನು ತ್ಯಜಿಸಿದ್ರು. ಆದರೆ ಅವರು ಹಾಕಿದಂತ ಆ ದಾವೆ ಇದೆಯಲ್ಲ, ಇವತ್ತಿಗೂ ಕೂಡ ಭಾರತದ ನ್ಯಾಯಾಂಗದ ಚರಿತ್ರೆಯಲ್ಲಿ ಅವಿಸ್ಮರಣೀಯವಾಗಿರುವಂತ ಒಂದು ತೀರ್ಪಾಗಿ ನಮೂದಾಗಿದೆ. ಇವತ್ತು ಕೂಡ ಕೇಶವಾನಂದ ಭಾರತಿ ಪ್ರಕರಣವನ್ನ, ಗೋಲಕನಾಥ್ ಪ್ರಕರಣವನ್ನ, ಬೇರುಬಾರಿ ಪ್ರಕರಣವನ್ನ, ಮನೇಕಾ ಗಾಂಧಿ ಪ್ರಕರಣವನ್ನ, ಇವೆಲ್ಲ ಪ್ರಕರಣಗಳನ್ನ ಎಲ್ಎಲ್ಬಿ ಓದುವಂತವರು, ಕಾನೂನು ಪದವಿಯನ್ನ ಓದುವಂತವರು ಬಹಳಷ್ಟು ಆಳವಾಗಿ ಅಧ್ಯಯನ ಮಾಡ್ತಾರೆ. ಯಾಕಂದ್ರೆ ಭಾರತ ಸಂವಿಧಾನದ ಹೃದಯ ಭಾಗವನ್ನ ಬಿಚ್ಚಿಟ್ಟಿರುವಂತಹ ಪ್ರಕರಣಗಳು ಅದರೊಳಗೆ ಕೇಶವಾನಂದ ಭಾರತಿಯವರ ಪ್ರಕರಣ ಕೂಡ ಒಂದಾಗಿತ್ತು. ಆ ಪ್ರಕರಣದ ತೀರ್ಪು ಏನ್ ಹೇಳುತ್ತೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಭಾರತ ಸಂವಿಧಾನದ ತಿದ್ದುಪಡಿ ಮಾಡಬೇಕಾದಂತ ಸಂದರ್ಭದಲ್ಲಿ ಮೂಲ ಚೌಕಟ್ಟಿಗೆ ಧಕ್ಕೆಯಾಗದಂತೆ, ಸಂವಿಧಾನದ ಆಶಯಗಳಿಗೆ ಧಕ್ಕೆಯಾಗದಂತೆ ತಿದ್ದುಪಡಿ ಮಾಡಬೇಕು ಅಂತ ಹೇಳುತ್ತೆ. ಹೀಗಾಗಿ ಏನಪ್ಪಾ ಅಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಏನಾಗುತ್ತೆ ಅಂತಂದ್ರೆ ಭಾರತ ಸಂವಿಧಾನದ ಒಂದು ಅವಿಭಾಜ್ಯ ಅಂಗ ಅಂತ ಸುಪ್ರೀಂ ಕೋರ್ಟ್ ಘೋಷಣೆ ಮಾಡುತ್ತೆ. ಅದಕ್ಕಾಗಿನೆ ಠಾಕೂರ್ ಭಾರ್ಗವದಾಸ್ ಹೇಳಿದಂತೆ ಪ್ರಸ್ತಾವನೆ ಸಂವಿಧಾನದ ಯೋಗ್ಯತೆಯನ್ನು ಅಳೆಯುವಂತಹ ಒಂದು ಅಳತೆ ಗೋಲು ಅನ್ನೋದು ನಿಜಕ್ಕೂ ಒಪ್ಪಿಕೊಳ್ಳಲೇಬೇಕಾದಂತಹ ಮಾತಾಗುತ್ತೆ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ ಪ್ರಸ್ತಾವನೆಗಳು ಸರ್ಕಾರವು ಹೇಗೆ ಕಾರ್ಯಪ್ರವೃತ್ತವಾಗಬೇಕು ಎಂಬುದರ ದಿಕ್ಸೂಚಿಗಳಾಗಿವೆ ಅಂತ ಹೇಳ್ತಾರೆ. ಪ್ರಸ್ತಾವನೆ ಎಂಬುದೇನಪ್ಪಾ ಅಂದ್ರೆ ಸರ್ಕಾರಗಳು ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋದರ ದಿಕ್ಸೂಚಿಗಳಾಗಿವೆ ಅಂತ ಹೇಳ್ತಾರಲ್ಲ, ಅಂದ್ರೆ ಒಂದು ಸರ್ಕಾರ ಯಾವ ರೀತಿಯಾಗಿ ನಡಿಬೇಕು, ಸರ್ಕಾರದ ಅಶತ್ರಗಳೇನಿರಬೇಕು, ಸರ್ಕಾರ ಜಾರಿಗೆ ತರುವಂತಹ ಯೋಜನೆಗಳು ಹೆಂಗಿರಬೇಕು, ಸರ್ಕಾರದ ರೀತಿ ನೀತಿ ನಡಾವಳಿಗಳು ಯಾವ ರೀತಿ ಇರಬೇಕು ಅನ್ನೋದನ್ನೇನಪ್ಪಾ ಅಂದ್ರೆ ಸ್ಪಷ್ಟಪಡಿಸುವ ದಿಕ್ಸೂಚಿಗಳು, ಅಂದ್ರೆ ಯಾವ ದಿಕ್ಕಿಗೆ ಹೋದರೆ ಏನು ಸಿಗುತ್ತದೆ ಅನ್ನೋದನ್ನ ತಿಳಿಸಿಕೊಡುವಂತಹ ಮಾರ್ಗಸೂಚಿಗಳು ಯಾವಾಗತ್ತೆ ಅಂತಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಆಗುತ್ತದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇನ್ನು ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಒಳಗೊಂಡಿರುವಂತ ಮುಖ್ಯವಾದಂತ ಅಂಶಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಭಾರತದ ಪ್ರಜೆಗಳಾದ ನಾವು ವೈ ದ ಪೀಪಲ್ ಆಫ್ ಇಂಡಿಯಾ ಅನ್ನುವಂತ ಒಂದು ಸ್ಲೋಗನ್ ಅಡಿಯಲ್ಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಆರಂಭಗೊಳ್ಳುತ್ತದೆ. ಏನಿತ್ತಂದ್ರೆ ವೈ ದ ಪೀಪಲ್ ಆಫ್ ಇಂಡಿಯಾ ಅಥವಾ ಭಾರತದ ಪ್ರಜೆಗಳಾದ ನಾವು, ಏನು ಭಾರತದ ಪ್ರಜೆಗಳಾದ ನಾವು ಅಂತಂದ್ರೆ ಯಾಕೆ ಭಾರತದ ಪ್ರಜೆಗಳಾದ ನಾವು ಅಂತ ಬಳಸಿದ್ರು, ಭಾರತದ ಪ್ರಜೆಗಳಾದಂತೆ ನೀವು ಅಂತ ಯಾಕೆ ಬಳಸಲಿಲ್ಲ ಅಂತಂದ್ರೆ ಭಾರತ ಸಂವಿಧಾನವನ್ನ ರಚನೆ ಮಾಡಿದ್ದು ಯಾರಪ್ಪ ಅಂತಂದ್ರೆ 389 ಜನ ಸದಸ್ಯರು ಸೇರಿ ಸಂವಿಧಾನ ಸಮಿತಿಯನ್ನ ಮಾಡಿಕೊಂಡು 22 ಸಮಿತಿಗಳು 5 ಉಪ ಸಮಿತಿಗಳಾಗಿ ಮಾಡಿ ವಿದೇಶಗಳ ಎಲ್ಲ ಸಂವಿಧಾನವನ್ನು ಅಧ್ಯಯನ ಮಾಡಿ ಅಂತಿಮವಾಗಿ ಭಾರತ ದೇಶಕ್ಕೆ ಯಾವ ರೀತಿಯಾದಂತಹ ಸಂವಿಧಾನ ಇದ್ರೆ ಸಮರ್ಪಕವಾಗುತ್ತದೆ ಎನ್ನುವಂತ ನಿರ್ಧಾರಕ್ಕೆ ಬಂದು ಭಾರತ ಸಂವಿಧಾನವನ್ನು ರಚನೆ ಮಾಡಿ ಕೊನೆಗೆ 1949
ನವೆಂಬರ್ 26ರಂದು ನಮಗೆ ನಾವೇ ಅರ್ಪಣೆ ಮಾಡಿಕೊಳ್ತೀವಿ. ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ ಭಾರತ ಸಂವಿಧಾನ ಅನ್ನೋದೇನಪ್ಪಂದ್ರೆ ನಮಗೆ ನಾವೇ ಸಮರ್ಪಣೆ ಮಾಡಿಕೊಳ್ತಾ ಇದ್ದೀವಿ. ಅಂದ್ರೆ ಭಾರತ ಸಂವಿಧಾನವು ರಚನೆಯಾಗಿದ್ದು ಯಾರಿಂದ? ಭಾರತೀಯರಿಂದ. ಭಾರತ ಸಂವಿಧಾನ ರಚನೆಯಾಗಿದ್ದು ಯಾರಿಗಾಗಿ? ಭಾರತೀಯರಿಗಾಗಿ. ಈ ನಿಟ್ಟಿನಲ್ಲಿ ನೋಡಲಾಗಿ ಭಾರತದ ಪ್ರಜೆಗಳಾದ ನಾವು ಅನ್ನುವಂತಹ ಮಾತಿನೊಂದಿಗೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ತಿಳಿಸಿಕೊಡುತ್ತದೆ. ಅಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯ ಮೊದಲನೆಯ ಸಾಲಿನಲ್ಲಿನೇ ಭಾರತದ ಪ್ರಜೆಗಳಾದ ನಾವು ಅಂತಂದ್ರೆ ನಾವೆಲ್ಲರೂ ಭಾರತೀಯರು, ನಮಗಾಗಿ ಸಂವಿಧಾನವನ್ನ ರಚನೆ ಮಾಡಿಕೊಂಡು ನಮಗೆ ನಾವೇ ಅರ್ಪಣೆ ಮಾಡಿಕೊಂಡಿದ್ದೇವೆ ಅಂತ ಹೇಳೋದಕ್ಕಾಗಿ ಭಾರತದ ಪ್ರಜೆಗಳಾದ ನಾವು ಅನ್ನುವಂತಹ ಮಾತಿನೊಂದಿಗೆ ಉಲ್ಲೇಖ ಆಗುತ್ತೆ. ಏನು, ಭಾರತವು ಒಂದು ಗಣರಾಜ್ಯ ರಾಷ್ಟ್ರ ಅಂತ ಕರಿತೀವಿ, ರಿಪಬ್ಲಿಕನ್ ಸಿಟಿ ಅಂತ ಕರಿತೀವಿ. ಏನು ಗಣರಾಜ್ಯ ಅಂತಂದ್ರೆ ಏನು? ನಾವು ಬಹಳಷ್ಟು ಕಡೆ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಗಣರಾಜ್ಯ ಅನ್ನುವಂತ ಪದವನ್ನ ಬಳಸ್ತೀವಿ. ಆದ್ರೆ ಈ ಗಣರಾಜ್ಯ ಅಂತಂದ್ರೆ ಏನು ಅಂತ ಬಂದಾಗ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಗಣರಾಜ್ಯ ಅನ್ನೋದಕ್ಕೆ ಒಂದು ಡೆಫಿನೇಷನ್ ಅಂತ ಬಂದ್ರೆ ಅದರ ಅರ್ಥ ಏನ್ ಕೊಡುತ್ತೆ ಅಂದ್ರೆ ಯಾವ ದೇಶದ ಮುಖ್ಯಸ್ಥನನ್ನ, ಯಾವ ದೇಶದ ಅಂದ್ರೆ ಒಂದು ದೇಶದ ಮುಖ್ಯಸ್ಥನನ್ನ ಪ್ರತ್ಯಕ್ಷ ಚುನಾವಣೆ ಅಥವಾ ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆಯೋ ಅಂತಹ ರಾಷ್ಟ್ರವನ್ನ ಏನಂತ ಕರೀತಾರೆ ಅಂತಂದ್ರೆ ಗಣರಾಜ್ಯ ರಾಷ್ಟ್ರ ಅಂತ ಕರೀತೀವಿ. ಹೀಗಾಗಿ ಭಾರತ ದೇಶದ ಮುಖ್ಯಸ್ಥ ಅಂತ ಬಂದಾಗ, ಭಾರತ ಸಂವಿಧಾನದ ಮುಖ್ಯಸ್ಥ ಅಂತ ಬಂದಾಗ ರಾಷ್ಟ್ರಪತಿಗಳು ಭಾರತದ ಒಂದು ಮುಖ್ಯಸ್ಥನಾಗ್ತಾರೆ. ಹೀಗಾಗಿ ಭಾರತ ಸಂವಿಧಾನದ ಮುಖ್ಯಸ್ಥ ಮತ್ತು ಭಾರತದ ಮುಖ್ಯಸ್ಥರಾಗಿರುವಂತಹ ರಾಷ್ಟ್ರಪತಿಗಳನ್ನ ನಾವು ಯಾವ ಚುನಾವಣೆಯ ಮೂಲಕ ಆಯ್ಕೆ ಮಾಡ್ತೀವಿ ಅಂತಂದ್ರೆ ಪರೋಕ್ಷ ಚುನಾವಣೆಯ ಮೂಲಕ. ಅಂದ್ರೆ ನಮ್ಮಿಂದ ಮತಗಳನ್ನು ಪಡೆದಿರುವಂತಹ ಪ್ರತಿನಿಧಿಗಳು ವೋಟ್ ಮಾಡಿ ನಮ್ಮ ರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಲೋಕಸಭೆ, ರಾಜ್ಯಸಭೆ, ರಾಜ್ಯ ವಿಧಾನಸಭೆಯ ಸದಸ್ಯರು ಇವರೆಲ್ಲರೂ ಸೇರಿನಪ್ಪ ಅಂತಂದ್ರೆ ಆಯ್ಕೆ ಮಾಡೋದ್ರಿಂದಾಗಿ ಇದನ್ನೇನಂತ ಕರೆದ್ವಿ ನಾವು ಗಣರಾಜ್ಯ ರಾಷ್ಟ್ರ ಅಂತ ಕರೀತೀವಿ. ಇದನ್ನ ಬಿಟ್ರೆ ಭಾರತವು ಒಂದು ಸಾರ್ವಭೌಮ ರಾಷ್ಟ್ರ, ಸಾವರಂಟಿ ಕಂಟ್ರಿ ಅಂತ ಕರಿತೀವಿ. ಏನಿದು ಸಾವರಂಟಿ ಅಥವಾ ಭಾರತ ಒಂದು ಸಾರ್ವಭೌಮ ರಾಷ್ಟ್ರ ಅಂತಂದ್ರೆ ಏನು, ಸಾರ್ವಭೌಮ ಅಂತಂದ್ರೆ ಏನು ಅಂತ ಬಂದ್ರೆ ಒಂದು ದೇಶ ನಡಿಬೇಕು ಅಂತಂದ್ರೆ ಎರಡು ತರದ ನೀತಿಗಳನ್ನ ಅಳವಡಿಸಿಕೊಳ್ಬೇಕಾಗತ್ತೆ. ಒಂದು ದೇಶ ಸಮರ್ಪಕವಾಗಿ ಆಡಳಿತ ಮಾಡಬೇಕಂದ್ರೆ ಅಲ್ಲಿ ಮುಖ್ಯವಾಗಿ ಎರಡು ನೀತಿಗಳನ್ನ ನಾವು ಕಾಣ್ತೀವಿ. ಒಂದು ದೇಶದ ಆಂತರಿಕ ನೀತಿ, ಮತ್ತೊಂದು ಬಾಹ್ಯ ನೀತಿ ಅಂತ ಎರಡು ಬರುತ್ತೆ. ಆಂತರಿಕ ನೀತಿ ಅಂತಂದ್ರೆ ದೇಶದ ಒಳಗಡೆ ಅಂದ್ರೆ ದೇಶದ ಪ್ರಜೆಗಳಿಗಾಗಿ ದೇಶದ ಒಳಗಡೆನೆ ಯಾವ ರೀತಿಯಾದಂತಹ ಕಾನೂನುಗಳನ್ನ ಮಾಡ್ಕೋಬೇಕು ಅನ್ನೋದು ದೇಶದ ಆಂತರಿಕ ನೀತಿ ಆಗತ್ತೆ. ದೇಶದ ಬಾಹ್ಯ ನೀತಿ ಅಂತಂದ್ರೆ ವಿದೇಶಾಂಗ ನೀತಿ ಆಗತ್ತೆ. ಅಂದ್ರೆ ವಿದೇಶಗಳೊಂದಿಗೆ ಯಾವ ರೀತಿಯಾದಂತಹ ಸಂಪರ್ಕ ಸಂಬಂಧ ಹೊಂದಿರಬೇಕು ಅನ್ನೋದೇನಪ್ಪ ಅಂತಂದ್ರೆ ವಿದೇಶಾಂಗ ನೀತಿ ಆಗತ್ತೆ. ಹಾಗೆ ಯಾವ ದೇಶವು ತನ್ನ ಆಂತರಿಕ ಮತ್ತು ಬಾಹ್ಯ ನೀತಿಯನ್ನ ರೂಪಿಸುವಂತ ಸಂದರ್ಭದಲ್ಲಿ ಸ್ವತಂತ್ರವಾದಂತ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರವಿದೆಯೋ, ಸ್ವತಂತ್ರವಾದಂತ ನಿರ್ಧಾರವನ್ನ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಅವಕಾಶವಿದೆಯೋ ಅಂತಾರಾಷ್ಟ್ರ ಏನಾಗುತ್ತೆ ಅಂತಂದ್ರೆ ಸಾರ್ವಭೌಮ ರಾಷ್ಟ್ರ ಆಗತ್ತೆ. ಎಲ್ಲದಕ್ಕೂ ತಾನೇ ಶ್ರೇಷ್ಠ ಅನ್ನೋ ಮಟ್ಟದಲ್ಲಿ ಏನಪ್ಪಾ ಅಂತಂದ್ರೆ ತನ್ನ ನಿರ್ಧಾರಗಳೇ ಉಚ್ಚ, ತನ್ನ ನಿರ್ಧಾರಗಳೇ ಕೊನೆ, ತನ್ನ ನಿರ್ಧಾರವೇ ಅಂತಿಮ ಅಂತ ನಿರ್ಧಾರ ತೆಗೆದುಕೊಳ್ಳುವಂತ ತಾಕತ್ತು ಯಾವ ರಾಷ್ಟ್ರಕ್ಕಿದೆಯೋ ಅಂತ ರಾಷ್ಟ್ರವನ್ನು ನಾವೇನಂತ ಕರಿತೀವಿ, ಸಾರ್ವಭೌಮ ರಾಷ್ಟ್ರ ಅಂತ ಕರಿತೀವಿ. ಆ ನಿಟ್ಟಿನಲ್ಲಿ ಭಾರತ ಸಂವಿಧಾನದ ಅಂಗವಾಗಿ ಭಾರತ ಸಂವಿಧಾನ ಕೊಟ್ಟಿರುವಂತ ಒಂದು ವಿಚಾರದ ಆಧಾರದ ಮೇಲೆ ನಾವು ನೋಡಲಾಗಿ ಭಾರತ ದೇಶದ ಆಂತರಿಕ ನೀತಿಯನ್ನ ಮತ್ತು ಭಾರತ ದೇಶದ ಬಾಹ್ಯ ನೀತಿಯನ್ನ ರೂಪಿಸುವಂತ ಸಂದರ್ಭದಲ್ಲಿ ಬೇರೆ ಯಾವ ದೇಶದ ಒತ್ತಡಕ್ಕೂ ಭಾರತ ಮಣಿಯೋದಿಲ್ಲ. ಸ್ವತಂತ್ರವಾಗಿ ತನಗೆ ಬೇಕಾದಂತ ರೂಪರೇಷೆಗಳನ್ನ ಸಿದ್ಧಪಡಿಸುತ್ತೆ. ಈಗ ನೋಡಿ, ಚೈನಾದ ಆಪ್ ಗಳನ್ನ ಬ್ಯಾನ್ ಮಾಡಬೇಕಾದ್ರೆ ನಾವು ಚೀನಾದವರಿಗೆ ಕೇಳಬೇಕಾಯ್ತಾ? ಕೇಳೋದಿಲ್ಲ. ಹೌದಾ? ಪಾಕಿಸ್ತಾನಕ್ಕೆ ನದಿ ನೀರನ್ನ ನಿಲ್ಲಿಸಬೇಕಾದಂತ ಟೈಮ್ ಒಳಗೆ ನಾವು ಪಾಕಿಸ್ತಾನ ಪರ್ಮಿಷನ್ ತಗೋಬೇಕಾಯ್ತಾ? ತಗೊಳ್ಳಲ್ಲ. ಯಾಕಂತಂದ್ರೆ ಅದು ನಮ್ಮ ಹಕ್ಕು, ನಮ್ಮ ದೇಶಕ್ಕೆ ಬೇಕಾದಂತಹ ಕಾನೂನುಗಳನ್ನ ನಾವು ಮಾಡ್ಕೋತೀವಿ, ನಮ್ಮ ದೇಶಕ್ಕೆ ಬೇಕಾದಂತ ರಕ್ಷಣೆಯನ್ನ ನಾವು ಒದಗಿಸ್ಕೋತೀವಿ. ಅದನ್ನ ಬೇರೊಬ್ಬರಿಂದ ಕಲಿತುಕೊಳ್ಳುವುದಾಗಲಿ ಬೇರೊಬ್ಬರಿಂದ ಕೇಳಿಕೊಳ್ಳುವುದಾಗಲಿ ಭಾರತಕ್ಕೆ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಸರ್ವತಂತ್ರ ಸ್ವತಂತ್ರರು. ಯಾಕಂದ್ರೆ ಭಾರತ ಒಂದು ಸಾರ್ವಭೌಮ ರಾಷ್ಟ್ರವಾಗಿದೆ. ಆ ನಿಟ್ಟಿನಲ್ಲಿ ಭಾರತ ಒಂದು ಸಾರ್ವಭೌಮ ರಾಷ್ಟ್ರ ಅಂತ ನಾವು ಹೇಳಬಹುದು. ಹೀಗಾಗಿ ಬೇರೆ ರಾಷ್ಟ್ರದೊಂದಿಗೆ ವ್ಯಾಪಾರ ಸಂಪರ್ಕ ಆಗಿರಬಹುದು, ರಾಜಕೀಯ ಸಂಪರ್ಕವಾಗಿರಬಹುದು, ರಾಜತಾಂತ್ರಿಕ ಸಂಪರ್ಕ ಆಗಿರಬಹುದು, ಕ್ರೀಡಾ ಸಂಬಂಧ ಆಗಿರಬಹುದು, ಯಾವುದೇ ರೀತಿಯ
ಯಾವುದೇ ರೀತಿಯ ವಿಚಾರಗಳನ್ನ ನಾವಲ್ಲಿ ಅಳವಡಿಸ್ಕೋಬೇಕಾಗಿತ್ತು ಅಂತಂದ್ರೆ, ಯಾವುದೇ ರೀತಿಯ ಒಂದು ಸಂಬಂಧವನ್ನ ಬೆಸಿಗೆ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ, ಸ್ವತಂತ್ರವಾದ ನಿರ್ಧಾರವನ್ನ ತೆಗೆದುಕೊಳ್ಳುವ ಅಧಿಕಾರ ಭಾರತಕ್ಕಿದೆ. ಆ ನಿಟ್ಟಿನಲ್ಲಿ ಭಾರತ ಒಂದು ಸಾರ್ವಭೌಮ ರಾಷ್ಟ್ರ ಆಗಿದೆ. ನೆನಪಿರಲಿ, ಭಾರತದ ಆಂತರಿಕ ಮತ್ತು ಬಾಹ್ಯ ಎರಡೂ ನೀತಿಗಳನ್ನು ರೂಪಿಸುವಂತಹ ಸಂದರ್ಭದಲ್ಲಿ ಯಾವ ದೇಶದ ಒತ್ತಡಕ್ಕೂ ಮಣಿಯದೆ ಭಾರತವು ಸ್ವತಂತ್ರ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿರುವುದರಿಂದಾಗಿ ಭಾರತವನ್ನು ನಾವೇನಂತ ಕರಿತೀವಿ, ಸಾರ್ವಭೌಮ ರಾಷ್ಟ್ರ ಅಂತ ಕರಿತೀವಿ. ಇನ್ನು ಭಾರತ ಒಂದು ಜಾತ್ಯತೀತ ರಾಷ್ಟ್ರ ಅಂತ ಕರಿತೀವಿ, ಸೆಕ್ಯುಲರ್ ಕಂಟ್ರಿ ಅಂತ ಕರಿತೀವಿ. ಸೆಕ್ಯುಲರ್ ಅನ್ನುವಂತ ಪದವನ್ನು ಬಳಸ್ತೀವಿ. ಏನು ಜಾತ್ಯತೀತ ಅಂದ್ರೆ, ಜಾತ್ಯತೀತ ಜಾತಿಯಿಂದ ಅತೀತವಾಗಿದ್ದು, ಯಾವುದೇ ಜಾತಿ ಅಥವಾ ಯಾವುದೇ ಧರ್ಮ ಇಲ್ಲಿ ಮುಖ್ಯ ಆಗಲ್ಲ, ಎಲ್ಲ ಜಾತಿ ಧರ್ಮಗಳು ಇಲ್ಲಿ ಸಮಾನವಾಗಿರುತ್ತದೆ, ಅದನ್ನು ನಾವೇನಂತ ಕರಿತೀವಿ, ಜಾತ್ಯತೀತ ಅಂತ ಬಳಸ್ತೀವಿ. ಈ ನಿಟ್ಟಿನಲ್ಲಿ ಭಾರತ ದೇಶದ ಯಾವುದೇ ಒಂದು ಧರ್ಮವನ್ನ ರಾಷ್ಟ್ರೀಯ ಧರ್ಮ ಅಂತ ಘೋಷಣೆ ಮಾಡಿಲ್ಲ. ಕೆಲವೊಬ್ಬರದಿದೆ ಡೌಟ್, ಸರ್ ಹಿಂದೂಸ್ತಾನ್ ಇದು ಹಿಂದೂಗಳ ರಾಷ್ಟ್ರ ಅಂತ ಕರೀತಾರಲ್ರಿ ಸರ್ ಅಂತ ಹೇಳ್ಬಿಟ್ಟು ಬಹಳ ಜನಕ್ಕೆ ಡೌಟ್ ಇದೆ. ಆದ್ರೆ ಭಾರತ ಸಂವಿಧಾನದಲ್ಲಿ ಹಿಂದೂಸ್ತಾನ ಅನ್ನುವಂತ ಪದವನ್ನ ಎಲ್ಲಿ ಬಳಸಿಲ್ಲ. ಭಾರತಕ್ಕೆ ಏನ್ ಹೆಸರು ಕೊಟ್ಟಿದ್ದಾರೆ ಅಂತಂದ್ರೆ, ಇಂಡಿಯಾ ಯಾನೆ ಭಾರತ, ಇಂಡಿಯಾ ಉರ್ಫ್ ಭಾರತ ಅಂತ ಬಳಸಿದ್ದಾರೆ, ಹೊರತು ಹಿಂದೂಸ್ತಾನ ಅಂತ ಬಳಸಲಿಲ್ಲ. ಯಾಕಂತಂದ್ರೆ ಹಿಂದೂಸ್ತಾನ ಅಂತ ಏನಾದ್ರೂ ಬಳಸಿದ್ದೆ ಆದ್ರೆ ಹಿಂದೂ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಒಂದು ಧರ್ಮಕ್ಕೆ ಸೀಮಿತವಾದಂತಹ ಪದ ಆಗುದರಿಂದಾಗಿ, ಆ ಹಿಂದೂಸ್ತಾನ ಅಂತ ಬಳಸಿದ್ರೆ ಸೆಕ್ಯುಲರ್ ಕಂಟ್ರಿ ಅಂತ ತೆಗೆದುಕೊಂಡಂತ ಭಾರತದಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಸೆಕ್ಯುಲರ್ ಕಂಟ್ರಿಯಿಂದ ಏನಾಗ್ತಿತ್ತು, ಒಂದು ಧರ್ಮದಿಂದ ಕೂಡಿರುವಂತಹ ರಾಷ್ಟ್ರ ಆಗೋಗ್ತಿತ್ತು. ಆದ್ರೆ ಭಾರತ ದೇಶದಲ್ಲಿ ಒಂದೇ ಧರ್ಮ ಇಲ್ಲ, ಹಲವಾರು ಧರ್ಮಗಳಿದೆ. ಕ್ರಿಶ್ಚಿಯನ್ ಇದೆ, ಸಿಖ್ ಇದೆ, ಬೌದ್ಧ ಇದೆ, ಜೈನ್ ಇದೆ, ಇಸಾಯಿ ಇದೆ, ಇನ್ನು ಹಲವಾರು ಜಾತಿಗಳಿದೆ, ಪಂಗಡಗಳಿದೆ, ಉಪ ಪಂಗಡಗಳಿದೆ, ಹೌದಾ. ಇವೆಲ್ಲವುಗಳ ಮಧ್ಯದಲ್ಲಿ ಒಂದೇ ಒಂದು ಭಾವನೆ ಬರುತ್ತೆ, ಯಾವುದು, ನಾವೆಲ್ಲ ಭಾರತೀಯರು ಅನ್ನುವಂಥದ್ದು. ಅದಕ್ಕೆ ಒಂದ್ ಕಡೆ ಬರೀತಾನೆ ಕವಿ ಏನು, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ಅಂತ ಹೇಳ್ಬಿಟ್ಟು ಇಬ್ರಾಹಿಂ ಸುತಾರ್ ಅವರು ಬಹಳ ಚಂದ ಹೇಳಿದ್ದಾರೆ ಇದನ್ನ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಬೆಳೆದ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ಈ ನಾಡಿನಲ್ಲಿ ಹಲವು ಮತಗಳು. ಹೇಗೆ ಆ ಮತಗಳೆಲ್ಲ ಏನಪ್ಪಾ ಅಂದ್ರೆ ಹೂಗಳೆಲ್ಲ ಸೇರಿ ಕೊರಳಿಗೆ ಮಾಲೆ ಆಗುತ್ತೋ, ಹಾಗೆ ಎಲ್ಲ ಮತಗಳು ಸೇರಿ ಭಾರತಾಂಬೆಯ ಕೊರಳಿಗೆ ಮಾಲೆ ಆಗ್ಲಿ ಅಂತವ್ರು ಹೇಳ್ತಾರಲ್ಲ, ಹಂಗೆ ಭಾರತ ದೇಶವನ್ನ ನಾವೇನಂತ ಕರಿತೀವಿ, ಜಾತ್ಯತೀತ ರಾಷ್ಟ್ರ ಅಂತೀವಿ. ಯಾವುದೇ ಒಂದು ಧರ್ಮವನ್ನ ಈ ದೇಶಕ್ಕೆ ನಾವು ಸೀಮಿತ ಮಾಡದೆ, ಈ ದೇಶದ ಧರ್ಮ ಅಂತ ಹೇಳ್ಕೊಳ್ಳದೆ, ಎಲ್ಲ ಧರ್ಮಗಳು ಈ ದೇಶದ್ದೇ, ಭಾರತದ್ದೇ ಅಂತ ಹೇಳ್ತೀವಿ. ಹೀಗಾಗಿ ಭಾರತ ಒಂದು ಸೆಕ್ಯುಲರ್ ಕಂಟ್ರಿ ಅಂತ ಬಳಸ್ತೀವಿ. ಆದ್ರೆ ಭಾರತ ದೇಶದ ಸಂವಿಧಾನ ರಚನೆ ಆದಂತ ಸಂದರ್ಭದಲ್ಲಿ ಈ ಜಾತ್ಯತೀತ ಅನ್ನುವಂತ ಪದವನ್ನ ಬಳಕೆ ಮಾಡಿದ್ದಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಇದರ ಅವಶ್ಯಕತೆ ಅಗತ್ಯತೆ ಎಷ್ಟಿದೆ ಅನ್ನೋದು ಅರ್ಥ ಆದ ನಂತರ 1976 ಸಂವಿಧಾನಕ್ಕೆ 42ನೇ ತಿದ್ದುಪಡಿಯನ್ನು ತರೋದ ಮೂಲಕ 1976 ಸಂವಿಧಾನಕ್ಕೆ 42ನೇ ತಿದ್ದುಪಡಿಯನ್ನು ತರೋದ್ರ ಮೂಲಕ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಜಾತ್ಯತೀತ ಅನ್ನುವಂತ ಒಂದು ಪದವನ್ನ ಬಳಕೆ ಮಾಡಿದ್ವಿ. ಈಗ ಪಾಕಿಸ್ತಾನವನ್ನ ಇಸ್ಲಾಂ ಕಂಟ್ರಿ ಅಂತ ಕರಿತೀವಿ, ಹೌದಾ. ಅದೇ ರೀತಿ ಏನಪ್ಪಾ ಅಂತಂದ್ರೆ ಇಂಡೋನೇಷ್ಯಾವನ್ನ ಇಸ್ಲಾಮಿಕ್ ಕಂಟ್ರಿ ಅಂತ ಕರಿತೀವಿ, ಇಂಗ್ಲೆಂಡ್ ಅನ್ನ ಕ್ರಿಶ್ಚಿಯನ್ ಕಂಟ್ರಿ ಅಂತ ಕರಿತೀವಿ, ಹೌದಾ. ಆದರೆ ಭಾರತ ದೇಶವನ್ನ ಏನಂತ ಕರಿತೀವಿ ಅಂತ ಬಂದ್ರೆ, ಯಾವ ಧರ್ಮದ ಹೆಸರ ಮೇಲೆ ಭಾರತವನ್ನ ಕರೆಯಲ್ಲ, ಭಾರತವನ್ನ ಜಾತ್ಯತೀತ ರಾಷ್ಟ್ರ ಅಥವಾ ಸೆಕ್ಯುಲರ್ ಕಂಟ್ರಿ ಅಂತ ಕರಿತೀವಿ. ಆ ಕಾರಣದಿಂದಾಗಿ ಈ ದೇಶದ ರಾಷ್ಟ್ರಪತಿ ಹುದ್ದೆಯನ್ನ ಹಿಂದೂಗಳು ಅಲಂಕರಿಸಿದ್ದಾರೆ, ಇಸ್ಲಾಮಿಯರು ಅಲಂಕರಿಸಿದ್ದಾರೆ, ಬೇರೆ ಧರ್ಮೀಯರು ಅಲಂಕರಿಸಿದ್ದಾರೆ. ಕಾರಣ, ಎಲ್ಲರಿಗೂ ಮುಕ್ತವಾದಂತಹ ಅವಕಾಶ ಕಲ್ಪಿಸಿಕೊಟ್ಟಿರುವಂತಹ ಜಗತ್ತಿನ ಅತಿ ದೊಡ್ಡದಾಗಿರುವಂತಹ ಸೆಕ್ಯುಲರ್ ಕಂಟ್ರಿ ಯಾವುದು ಅಂತಂದ್ರೆ ಅದು ಭಾರತ ದೇಶ ಅಂತ ಹೇಳ್ಬಹುದು. ಇನ್ನು ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಇನ್ನೊಂದು ಪದವನ್ನ ಬಳಸ್ತಾರೆ, ಭಾರತ ಒಂದು ಸಮಾಜವಾದಿ ರಾಷ್ಟ್ರ, ಸೋಷಿಯಲಿಸಂ ಅಂತ, ಸೋಷಿಯಲಿಸ್ಟ್ ರಾಷ್ಟ್ರ ಅಂತ ಕರಿತೀವಿ. ಏನು ಸಮಾಜವಾದ ಅಂತಂದ್ರೆ, ಮೊದಲು ಏನಿತ್ತು, ಬಂಡವಾಳಶಾಹಿಗಳು ಅಂದ್ರೆ ದುಡ್ಡಿರೋರು, ಕಾರ್ಮಿಕ ವರ್ಗ ಅಂತಂದ್ರೆ ಸಂಬಳಕ್ಕಾಗಿ ದುಡಿಯುವಂತ ಕಾರ್ಮಿಕರು. ಸ್ವಲ್ಪ ವರ್ಷಗಳ ಹಿಂದೆ ಹೋದಾಗ ಇದು ಒಂದು ದೊಡ್ಡ ಸಮಸ್ಯೆ ಕಾಡ್ತಾ ಇತ್ತು. ಏನು, ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗ್ತಾ ಇದ್ರು, ಬಡವರು ಮತ್ತಷ್ಟು ಬಡವರಾಗ್ತಾ ಇದ್ರು, ಶ್ರೀಮಂತರು ಬಡವರನ್ನು ಶೋಷಣೆ ಮಾಡ್ತಾ ಇದ್ರು. ಬೇರೆ ರಾಷ್ಟ್ರಗಳನ್ನ ನಾವು ನೋಡಿದಾಗ ಗುಲಾಮಗಿರಿ ಅಂತ ಪದ್ಧತಿ ಕೂಡ ಅಲ್ಲಿ ಅಳವಡಿಕೆ ಆಗಿತ್ತು. ಬಟ್ ಭಾರತ ದೇಶದಲ್ಲಿ ಅಂತ ಒಂದು ದಟ್ಟ ದರಿದ್ರವಾದಂತಹ ಪದ್ಧತಿಯನ್ನು ನಾವು ಕಾಣಲಿಲ್ಲ. ಆದ್ರೆ ಭಾರತ ದೇಶದೊಳಗೆ ಏನಪ್ಪಾ ಅಂದ್ರೆ ಸಮಾಜವಾದಿ ರಾಷ್ಟ್ರ ಅಂತ ಯಾಕೆ ಬಳಸಿದ್ರು ಅಂತಂದ್ರೆ, ಬಂಡವಾಳಶಾಹಿಗಳಾಗಿರ್ಲಿ, ಕಾರ್ಮಿಕ ವರ್ಗದವರಾಗಿರ್ಲಿ, ಎಲ್ಲರೂ ಕೂಡ ಏನಪ್ಪಾ ಅಂದ್ರೆ ಸಮಾನರು ಅನ್ನುವಂತ ಒಂದು ಭಾವನೆಯನ್ನ ಕಟ್ಟಿಕೊಟ್ಟಂತ ರಾಷ್ಟ್ರ ಯಾವ್ದಾಗತ್ತೆ ಅಂತಂದ್ರೆ ಭಾರತ ಆಗತ್ತೆ. ಇಲ್ಲಿ ಕಾರ್ಮಿಕ ವರ್ಗದವನು ಕೂಡ ಮುಂದೊಂದು ದಿನ ದುಡ್ದು ಏನಾಗ್ಬೋದಪ್ಪ ಅಂತಂದ್ರೆ ಬಂಡವಾಳಶಾಹಿ ವರ್ಗದ ಜೊತೆಯಲ್ಲಿ ಕಾಂಪಿಟೇಟರ್ ಆಗಿ ಬರಬಹುದು.
ಬಡವನು ಬಡವನಾಗಿ ಉಳಿಬೇಕಂತೇನಿಲ್ಲ, ನಮ್ಮ ದೇಶದಲ್ಲಿ ಬಡವನು ಶ್ರೀಮಂತನಾಗಬಹುದು, ಶ್ರೀಮಂತ ಶ್ರೀಮಂತನಾಗಿ ಉಳಿತಾರಂತೇನಿಲ್ಲ, ಅವನು ಬಡವನು ಆಗಬಹುದು. ಈ ನಿಟ್ಟಿನಲ್ಲಿ ಬಂಡವಾಳ ಶಾಹಿಗಳು ಮತ್ತು ಕಾರ್ಮಿಕ ವರ್ಗದವರ ನಡುವೆ ಸಮಾನತೆಯನ್ನ ತರುವಂತಹದ್ದನ್ನು ಏನಂತ ಕರೆದ್ರು ಅಂತಂದ್ರೆ ಇದನ್ನ ಸಮಾಜವಾದ ಅಂತ ಕರೀತಾರೆ. ಈ ನಿಟ್ಟಿನಲ್ಲಿನೆ ಕಾರ್ಲ್ ಮಾರ್ಕ್ಸ್ ಇತಿಹಾಸ ಅಂದ್ರೆ ಏನು, ವಾಟ್ ಈಸ್ ಹಿಸ್ಟ್ರಿ ಅನ್ನುವಂತ ಪ್ರಶ್ನೆಗೆ ಉತ್ತರ ಹೆಂಗ್ ಕೊಡ್ತಾರೆ ಅಂತಂದ್ರೆ ಹಿಸ್ಟ್ರಿ ಸ್ಟ್ರಗಲ್ ಬಿಟ್ವೀನ್ ಹ್ಯಾವ್ಸ್ ಅಂಡ್ ಹ್ಯಾವ್ ನಾಟ್ಸ್ ಅಂತ ಹೇಳ್ತಾನೆ. ಅಂದ್ರೆ ಇತಿಹಾಸ ಅಂತಂದ್ರೆ ಏನಪ್ಪಾ ಅಂದ್ರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ ಅಂತ. ಆ ಇಲ್ಲದವರು ಉಳ್ಳವರು ಮತ್ತು ಇಲ್ಲದವರು ಅಂದಾಗ ಉಳ್ಳವರು ಅಂದ್ರೆ ಬಂಡವಾಳಶಾಹಿಗಳು, ಇಲ್ಲದವರು ಅಂತಂದ್ರೆ ಕಾರ್ಮಿಕ ವರ್ಗದವರು. ಇವರಿಬ್ಬರ ನಡುವಿನ ಹೋರಾಟವೇ ಇತಿಹಾಸ ಅಂತ ಮಾರ್ಕ್ಸ್ ಹೇಳ್ತಾನೆ. ಆದರೆ ಇವರಿಬ್ಬರನ್ನ ಒಂದೇ ಟ್ರ್ಯಾಕ್ ನೊಳಗೆ ತಗೊಂಡ್ಬಂದು ಇವರೆಲ್ಲರನ್ನು ಸಮಾನ ದೃಷ್ಟಿಕೋನದಲ್ಲಿ ನೋಡುವುದನ್ನ ಭಾರತ ಕಲಿಸಿಕೊಡುತ್ತೆ, ಅದನ್ನ ಸಮಾಜವಾದ ಅಂತ ಕಲಿಸಿಕೊಡುತ್ತೆ. ಇದು ಕೂಡ ಭಾರತ ಸಂವಿಧಾನ ರಚನೆಯಾದಂತಹ ಸಂದರ್ಭದಲ್ಲಿ ಜಾರಿಯಾದಂತಹ ಸಂದರ್ಭದಲ್ಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಇದ್ದಿದ್ದಿಲ್ಲ. ಇದರ ಅವಶ್ಯಕತೆಯನ್ನು ಮನಗೊಂಡು ಹೇಗೆ ಜಾತ್ಯತೀತ ರಾಷ್ಟ್ರವನ್ನ ಜಾತ್ಯತೀತ ಅನ್ನುವಂಥ ಪದವನ್ನ ಅಲ್ಲಿ ಬಳಸಿದ್ರು, ಅದೇ ಸಂದರ್ಭದಲ್ಲಿ ಅಂದ್ರೆ 1776 42ನೇ ತಿದ್ದುಪಡಿಯಲ್ಲಿ ಏನು ಮಾಡಿದ್ರು ಅಂತಂದ್ರೆ ಸಮಾಜವಾದ ಅನ್ನುವಂಥ ಪದವನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಹಾಗೆ ಸಮಗ್ರತೆ ಅನ್ನುವಂತ ಪದವನ್ನು ಕೂಡ ಏನಪ್ಪಾ ಅಂದ್ರೆ ಅದೇ ಸಂದರ್ಭದಲ್ಲಿ ಮೆನ್ಷನ್ ಮಾಡ್ತಾರೆ. ಸಮಗ್ರತೆ ಮೀನ್ಸ್ ಎಲ್ಲರೂ ಒಂದು, ಇಡೀ ಭಾರತ ಅನ್ನುವಂತ ಒಂದು ಪದ ಅದರಲ್ಲಿ ಮೆನ್ಷನ್ ಆಗುತ್ತೆ. ಇದು ಬಿಟ್ಟರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಹೊಂದಿರುವಂತಹ ಇನ್ನೊಂದು ವಿಶೇಷವಾದಂತಹ ಅಂಶ ಅಂತಂದ್ರೆ ಭಾರತವು ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಡೆಮೋಕ್ರಸಿ ಅಂತ ಬಳಸ್ತಿದ್ವಿ. ಏನು ಡೆಮೋಕ್ರಸಿ, ಪ್ರಜಾಪ್ರಭುತ್ವ ನಿಮಗೆಲ್ಲ ಗೊತ್ತೇ ಇದೆ. ಪ್ರಜಾಪ್ರಭುತ್ವ ಅಂತ ತಕ್ಷಣ ಅಬ್ರಾಹಿಂ ಲಿಂಕನ್ ಹೇಳಿದಂತ ಮಾತನ್ನ ನಾವು ಮೊದಲಿಂದನೂ ಉಲ್ಲೇಖ ಮಾಡ್ಕೊತ ಬಂದಿದ್ದೀವಿ. ಯಾಕಂದ್ರೆ ಬಹಳಷ್ಟು ಸರಳವಾಗಿ ಜನರಿಗೆ ಅರ್ಥವಾಗುವ ಒಂದು ವಾಕ್ಯವನ್ನ ಅಬ್ರಾಹಿಂ ಲಿಂಕನ್ ಅವರು ಕೊಟ್ಟರು. ಏನು? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಗವರ್ಮೆಂಟ್ ಆಫ್ ದ ಪೀಪಲ್ ಬೈ ದ ಪೀಪಲ್ ಅಂಡ್ ಫಾರ್ ದ ಪೀಪಲ್. ಅಂದ್ರೆ ಇಲ್ಲಿ ಸರ್ಕಾರ ರಚನೆಯಾಗುವುದು ಯಾರಿಂದ? ಪ್ರಜೆಗಳಿಂದ. ಸರ್ಕಾರ ಆಳ್ವಿಕೆ ಮಾಡುವುದು ಯಾರಿಗಾಗಿ? ಪ್ರಜೆಗಳಿಗಾಗಿ. ಸರ್ಕಾರದ ಯೋಜನೆಗಳು ಜಾರಿಗೆ ಬರುವುದು ಯಾರಿಗಾಗಿ? ಪ್ರಜೆಗಳಿಗೋಸ್ಕರ. ಅಂದ್ರೆ ಇಲ್ಲಿ ಆಳುವವರು ಪ್ರಜೆಗಳು, ಆಳಿಸಿಕೊಳ್ಳುವವರು ಪ್ರಜೆಗಳು. 5 ವರ್ಷಗಳ ಅವಧಿಗೆ ಇವರು ಸರಿಯಾಗಿ ಆಳ್ವಿಕೆ ಮಾಡಲಿಲ್ಲ ಅಂತಂದ್ರೆ ಪ್ರಜೆಗಳೇ ಅವರನ್ನು ತೆಗೆದುಹಾಕಿ ಬೇರೊಬ್ಬರನ್ನ ಆ ಸ್ಥಾನಕ್ಕೆ ತಂದು ಕೂಡಿಸುವ ವ್ಯವಸ್ಥೆಯನ್ನ ಏನಂತ ಕರೆದ್ವಿ ನಾವು ಅಂತಂದ್ರೆ ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಅನ್ನುವಂತ ಪದವನ್ನ ಬಳಸ್ತೀವಿ. ಈ ನಿಟ್ಟಿನಲ್ಲಿ ನೋಡಲಾಗಿ ಭಾರತ ಸಂವಿಧಾನದ ಅನ್ವಯ ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾಗಿರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹೊಂದಿರುವಂತಹ ರಾಷ್ಟ್ರ ಯಾವುದು ಅಂತಂದ್ರೆ ಅದು ಭಾರತ ಅಂತ ನಾವು ಹೆಮ್ಮೆಯಿಂದ ಹೇಳಬಹುದು. ಯಾಕಂತಂದ್ರೆ ಭಾರತ ದೇಶವನ್ನ ಬ್ರಿಟಿಷರು ಅತ್ಯಂತ ದೊಡ್ಡ ಜನರಿಂದ ಕೂಡಿರುವಂತಹ ಅತಿ ದೊಡ್ಡ ದೇಶ ಭಾರತ ಅಂತ ಕರೀತಾರೆ. ಜಗತ್ತಿನ ಜನಸಂಖ್ಯೆಯಲ್ಲಿ ಏನಪ್ಪಾ ಅಂತಂದ್ರೆ ಚೀನಾ ಬಿಟ್ರೆ ಭಾರತ 2ನೇ ಸ್ಥಾನದಲ್ಲಿದೆ. ಆದರೆ ಭಾರತ ದೇಶ ಇಷ್ಟು ಜನರನ್ನು ಒಳಗೊಂಡಿದ್ದರೂ ಕೂಡ ಯಾವ ಜನರಿಗೂ ಅನ್ಯಾಯವಾಗದ ರೀತಿಯಲ್ಲಿ ಸಂವಿಧಾನವನ್ನು ರಚನೆ ಮಾಡಿದ್ರು, ಆದರೆ ಅದನ್ನು ಬಳಸಿಕೊಳ್ಳುವಂತಹ ಮಾರ್ಗ ನಮಗೆ ಸರಿಯಾಗಿ ಗೊತ್ತಿಲ್ಲದೆ ಇರೋದ್ರಿಂದಾಗಿನೇ ಸ್ವಲ್ಪ ಸಮಸ್ಯೆಗಳಿದೆ. ಅದನ್ನು ಬಿಟ್ಟರೆ ಜಗತ್ತಿನ ಶ್ರೇಷ್ಠವಾದಂತಹ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು ಅಂತಂದ್ರೆ ಭಾರತ ಅಂತ ನಾವು ಹೇಳಬಹುದು. ಏನು ಇದರಲ್ಲಿ ಇನ್ನೊಂದು ಪದ ಬಳಸ್ತಾರೆ, ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಅಂತ ಬಳಸಿದ್ದಾರೆ. ಏನು ಸೋಷಿಯಲ್ ಜಸ್ಟಿಸ್? ಮೊದಲೇ ಹೇಳಿದೆ, ಭಾರತ ದೇಶದಲ್ಲಿ ಹಲವಾರು ಜಾತಿಗಳಿದೆ, ಹಲವಾರು ಧರ್ಮಗಳಿದೆ. ಅದಾದ ನಂತರ ಜಾತಿಗಳಲ್ಲಿ ಉಪಜಾತಿಗಳಿದೆ, ಉಪಜಾತಿಗಳಲ್ಲಿ ಪಂಗಡಗಳಿದೆ, ಪಂಗಡದಲ್ಲಿ ಒಳ ಪಂಗಡ ಇದೆ. ಹಿಂಗೆ ನಾವು ಹುಡುಕ್ತಾ ಹೋದಪ್ಪ ಅಂದ್ರೆ ಸಾವಿರಾರು ಜಾತಿಗಳು, ನೂರಾರು ಧರ್ಮಗಳು ನಮ್ಮ ದೇಶದಲ್ಲಿ ಕಾಣಿಸ್ಕೊಳ್ಳುತ್ತೆ, ಹೌದಾ? ಆದರೂ ಕೂಡ ಕೊನೆಯದಾಗಿ ನಮಗೆ ಏನ್ ಬರುತ್ತಪ್ಪ ಅಂದ್ರೆ ನಾವೆಲ್ಲ ಭಾರತೀಯರು ಅಂತ ಒಂದು ಮಾತು ಬರುತ್ತೆ. ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವೊಂದೆ, ಸಾವಿರ ನದಿಗಳು ಸೇರಿ ಹರಿದರು ಕೂಡುವ ಕಡಲೊಂದೆ, ಇರುಳಿಗೆ ಸಾಚಿರ ಚಿಕ್ಕೆಗಳಿದ್ದರು ಹಗಲಿಗೆ ರವಿ ಬಂದೆ, ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ, ಒಂದೇ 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 ನಾವೆಲ್ಲರೂ ಒಂದೇ, ಈ ದೇಶದೊಳು ಎಲ್ಲಿದ್ದರೂ ಭಾರತ ನಮದೊಂದೇ, ಭಾರತ ನಮಗೊಂದೇ ಅನ್ನುವಂತ ಮಾತಿದೆ. ಆ ನಿಟ್ಟಿನಲ್ಲಿ ಹಲವಾರು ಜಾತಿಗಳಿರಲಿ, ಹಲವಾರು ಧರ್ಮಗಳಿರಲಿ, ಏನೇ ಇದ್ದರೂ ಕೂಡ ಅಂತಿಮವಾಗಿ ನಾವೆಲ್ಲ ಭಾರತೀಯರು ಅಂತ ಹೇಳೋದಿದೆಯಲ್ಲ, ಅದು ಸಾಮಾಜಿಕ ನ್ಯಾಯ. ಇಲ್ಲಿ ಎಲ್ಲರನ್ನೂ ಸರಿಸಮಾನರಾಗಿ ಕಾಣುವುದನ್ನ ಏನಪ್ಪಾ ಅಂದ್ರೆ ಭಾರತ ಸಂವಿಧಾನ ತಿಳಿಸಿಕೊಡುತ್ತೆ. ಮೇಲು ಕೀಳು ಎನ್ನದೆ ಸರ್ವರನ್ನು ಸಮಾನರಾಗಿ ನೋಡಿಕೊಳ್ಳುವುದನ್ನು ಏನಂತ ಕರೆದೇವಪ್ಪ ಅಂದ್ರೆ ಸಾಮಾಜಿಕ ನ್ಯಾಯ ಅಂತ ಕರಿತೀವಿ. ಇದನ್ನ ಬಿಟ್ರೆ ಆರ್ಥಿಕ ನ್ಯಾಯ ಅಂತ ಒಂದು ಬರುತ್ತೆ. ಏನು ಆರ್ಥಿಕ ನ್ಯಾಯ? ಎಕನಾಮಿಕಲ್ ಜಸ್ಟಿಸ್ ಅಂತ ಕರಿತೀವಿ, ಎಕನಾಮಿಕ್ ಜಸ್ಟಿಸ್. ಏನು ಎಕನಾಮಿಕ್ ಜಸ್ಟಿಸ್ ಅಂತಂದ್ರೆ
ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವುದನ್ನ ಆರ್ಥಿಕ ನ್ಯಾಯ ಅಂತ ಕರಿತೀವಿ. ನೋಡಿ, ಕೆಲಸ ಮಾಡುವಂತ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರೆ ಲಿಂಗ ತಾರತಮ್ಯನೂ ಆಗ್ಬಾರ್ದು, ಜಾತಿಯ ತಾರತಮ್ಯನೂ ಆಗ್ಬಾರ್ದು ಅಂತಿದೆ. ಏನ್ ಲಿಂಗ ತಾರತಮ್ಯ? ಹೆಣ್ಣು ಗಂಡು ಅಂತ ಕರೆದು ಹೆಣ್ಣಿಗೆ ಹೆಚ್ಚು ಗಂಡಿಗೆ ಕಡಿಮೆ, ಗಂಡಿಗೆ ಹೆಚ್ಚು ಹೆಣ್ಣಿಗೆ ಕಡಿಮೆ, ಹೀಗೇನಪ್ಪಾ ಅಂದ್ರೆ ಮೇಲು ಕೀಳುವಂತ ಭಾವನೆ ಬರುವಂಗಿಲ್ಲ. ಯಾರು ದುಡಿತಾರೆ ಅವರ ದುಡಿಮೆಗೆ ತಕ್ಕನಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅನ್ನೋದು ಆರ್ಥಿಕ ನ್ಯಾಯ ಹೇಳುತ್ತೆ. ಇಲ್ಲಿ ಜಾತಿನೂ ಇಂಪಾರ್ಟೆಂಟ್ ಆಗಲ್ಲ, ಲಿಂಗನೂ ಇಂಪಾರ್ಟೆಂಟ್ ಆಗಲ್ಲ, ಹುಟ್ಟಿದ ಸ್ಥಳ ಇಂಪಾರ್ಟೆಂಟ್ ಆಗಲ್ಲ, ಜನಾಂಗ ಇಂಪಾರ್ಟೆಂಟ್ ಆಗಲ್ಲ, ಯಾವುದೂ ಅಲ್ಲ, ಕೆಲಸ ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ಒಬ್ಬ PSI ಲೇಡೀಸ್ ಕೆಲಸ ಮಾಡಿದ್ರು ಅಷ್ಟೇ ಪೇಮೆಂಟ್ ಕೊಡಬೇಕು, ಒಬ್ಬ ಪುರುಷ ಕೆಲಸ ಮಾಡಿದ್ರು ಅಷ್ಟೇ ಕೊಡಬೇಕು, ಒಬ್ಬ ಶಿಕ್ಷಕ ಮಹಿಳೆಯಾಗಿದ್ರು ಕೂಡ ಪೇಮೆಂಟ್ ಅಷ್ಟೇ ಕೊಡಬೇಕು, ಒಬ್ಬ ಪುರುಷನಾಗಿದ್ದರೂ ಕೂಡ ಪೇಮೆಂಟ್ ಅಷ್ಟೇ ಕೊಡಬೇಕು. ಕಾರಣ ಇವರು ದೈಹಿಕವಾಗಿ ಪುರುಷ ಮತ್ತು ಮಹಿಳೆಯರಾಗಿದ್ದರೂ ಕೂಡ ಮಾಡುವಂತ ಕೆಲಸ ಏನಾಗಿದೆಯಪ್ಪ ಅಂತಂದ್ರೆ ಒಂದೇ ಆಗಿರುವುದರಿಂದಾಗಿ ಇಲ್ಲಿ ಸಮಾನತೆಯನ್ನ ಸೂಚಿಸಲಾಗುತ್ತೆ. ಯಾವುದೇ ರೀತಿಯ ತಾರತಮ್ಯ ಮಾಡಲಿಕ್ಕೆ ಅವಕಾಶವಿಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನ ಇದೆ ಅಂತ ಹೇಳುತ್ತೆ ಆರ್ಥಿಕ ನ್ಯಾಯ. ಇದನ್ನ ಬಿಟ್ಟರೆ ಇನ್ನೊಂದು ಬರುತ್ತೆ ಪೊಲಿಟಿಕಲ್ ಜಸ್ಟಿಸ್ ಅಥವಾ ರಾಜಕೀಯ ನ್ಯಾಯ ಅಂತ ಬರುತ್ತೆ. ರಾಜಕೀಯ ನ್ಯಾಯ ಏನು? ರಾಜಕೀಯ ನ್ಯಾಯ, ರಾಜಕೀಯ ನ್ಯಾಯ ಏನ್ ಹೇಳುತ್ತೆ? ಭಾರತ ಸಂವಿಧಾನದಲ್ಲಿ 18 ವರ್ಷ ತುಂಬಿದ ಮತ್ತು 18 ವರ್ಷದ ನಂತರದ ಪ್ರತಿಯೊಬ್ಬ ಭಾರತೀಯನು ಮತದಾನ ಮಾಡುವುದಕ್ಕೆ ಅವಕಾಶವಿದೆ. ಯಾವ ವ್ಯಕ್ತಿ ಮತದಾನ ಮಾಡುತ್ತಾನೋ ಆ ವ್ಯಕ್ತಿ ಚುನಾವಣೆಗೂ ಸ್ಪರ್ಧಿಸಲು ಕೂಡ ಅವನಿಗೆ ಅವಕಾಶವಿದೆ ಅಂತ ಹೇಳುತ್ತೆ. ಇದನ್ನ ರಾಜಕೀಯ ನ್ಯಾಯ ಅಂತ ಹೇಳ್ತೀವಿ. ನೆನ್ಪಿಟ್ಕೊಳ್ಳಿ, 18 ವರ್ಷ ತುಂಬಿದ ಮತ್ತು ನಂತರದ ಪ್ರತಿಯೊಬ್ಬ ಭಾರತೀಯನು ಮತದಾನ ಮಾಡುವುದಕ್ಕೆ ಅವಕಾಶವಿದೆ. ಯಾವ ವ್ಯಕ್ತಿ ಮತದಾನ ಮಾಡುತ್ತಾನೋ, ಮತದಾನ ಮಾಡುವ ವ್ಯಕ್ತಿ ಮುಂದೆ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶ ಕೂಡ ಅವನಿಗಿರುತ್ತದೆ. ಇದನ್ನೇನಂತ ಕರೆದ್ರು ಅಂತಂದ್ರೆ ರಾಜಕೀಯ ನ್ಯಾಯ ಅಂತ ಕರೀತಾರೆ. ಅಂದ್ರೆ 18 ವರ್ಷದ ನಂತರ ನಾವು ಮತದಾನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ 18 ವರ್ಷ ತುಂಬಿದ ತಕ್ಷಣ ಏನಪ್ಪಾ ಅಂದ್ರೆ ನಾವು ವಯಸ್ಕರು ಅಂತ ಕರಿತೀವಿ, ಅದನ್ನೇ ವಯಸ್ಕ ಮತದಾನ ಪದ್ಧತಿ ಅಂತ ಕರಿತೀವಿ. ಆ ವಯಸ್ಕ ಮತದಾನ ಪದ್ಧತಿ ಅನುಗುಣವಾಗಿ ನಾವೇನಪ್ಪಾ ಅಂತಂದ್ರೆ ಮತದಾನ ಮಾಡ್ಲಿಕ್ಕೆ ಆರಂಭ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಏನಪ್ಪಾ ಅಂತ ನೋಡಲಾಗಿ, ನಾವು 18 ವರ್ಷ ತುಂಬಿದ ಮತ್ತು 18 ವರ್ಷದ ನಂತರದ ಪ್ರತಿಯೊಬ್ಬರು ಮತದಾನ ಮಾಡ್ತೀವಿ. ಯಾರು ಮತದಾನ ಮಾಡ್ತಾರೋ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಡಲಾಗುತ್ತದೆ. ಅದನ್ನೇ ಏನಂತ ಕರೆದ್ರು ಅಂತಂದ್ರೆ ರಾಜಕೀಯ ನ್ಯಾಯ ಅಂತ ಕರೀತಾರೆ. ಇದಾದ ನಂತರ 3 ರೀತಿಯ ಸ್ವಾತಂತ್ರ್ಯಗಳನ್ನ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಉಲ್ಲೇಖ ಮಾಡ್ತಾರೆ. ಈ ಸ್ವಾತಂತ್ರ್ಯ ಅನ್ನುವಂತ ಈ 3 ರೀತಿಯ ಸ್ವಾತಂತ್ರ್ಯದ ಕಲ್ಪನೆ ನಮಗೆ ಯಾವಾಗ ಬರುತ್ತೆ ಅಂತಂದ್ರೆ 1917ರಲ್ಲಿ ರಷ್ಯಾ ಕ್ರಾಂತಿ ಆಗುತ್ತಲ್ಲ, ಆ ರಷ್ಯಾ ಕ್ರಾಂತಿಯಲ್ಲಿ ಈ ಸ್ವತಂತ್ರಗಳಿಗೆ ಸಿಕ್ಕಂತ ಮಾನ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಭಾರತ ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಉಲ್ಲೇಖ ಮಾಡ್ತಾರೆ. ಯಾಕಂದ್ರೆ 1917ರಲ್ಲಿ ಏನ್ ರಷ್ಯಾ ಕ್ರಾಂತಿ ಆಗುತ್ತೆ, ಆ ರಷ್ಯಾ ಕ್ರಾಂತಿಯ ಪರಿಣಾಮ ಏನಾಗುತ್ತೆ ಅಂತಂದ್ರೆ ಅಲ್ಲಿನ ಜನರಿಗೆ ಏನ್ ಸಿಗಬೇಕಾಗಿತ್ತು, ಆ ಎಲ್ಲ ರೀತಿಯ ಸ್ವತಂತ್ರಗಳು ಸಿಕ್ಕು ರಷ್ಯಾ ಏನಾಗ್ತೈತಪ್ಪ ಅಂತಂದ್ರೆ ಒಂದು ಕ್ರಾಂತಿಯ ಮೂಲಕವಾಗಿನೇ ಪರಿವರ್ತನೆ ಆಗುತ್ತೆ. ಹೀಗಾಗಿ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕಾಗಿ ಸ್ವತಂತ್ರ ಬಹಳಷ್ಟು ಅವಶ್ಯಕತೆ ಇರುತ್ತೆ ಅನ್ನೋದು ಯಾವಾಗ ಗೊತ್ತಾಗುತ್ತೆ ಅಂತ ರಷ್ಯಾ ಕ್ರಾಂತಿಯ ಮೂಲಕ ಗೊತ್ತಾಗುತ್ತೆ. ಅದನ್ನ ಓದಿದಂತಹ ಭಾರತೀಯರು ಏನ್ ಮಾಡಿದ್ರು ಅಂತಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ 3 ರೀತಿಯ ಸ್ವತಂತ್ರಗಳನ್ನು ಕೊಡ್ತಾರೆ. ಮೊದಲನೇದಾಗಿ ವಿಚಾರ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಬೇಕಾದ್ರೂ ವಿಚಾರ ಮಾಡಬಹುದು, ಏನನ್ನು ಬೇಕಾದ್ರೂ ವಿಚಾರ ಮಾಡಬಹುದು, ಇಲ್ಲಿ ವಿಚಾರ ಮಾಡುವುದಕ್ಕೆ ಅವಕಾಶ ಮುಕ್ತವಾದಂತಹ ಅವಕಾಶ ಕೊಡಬೇಕು ಅಂತ ಇದೆ. ಇಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ ನೀನು ವಿಚಾರ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ನೀನು ಹೆಂಗ್ ಬದುಕ್ತೀಯ? ಆ ನಿಟ್ಟಿನಲ್ಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯೊಳಗೆ ಏನ್ ಕೊಟ್ರು, ವಿಚಾರ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ನೀನು ಏನ್ ಬೇಕಾದ್ರೂ ವಿಚಾರ ಮಾಡಿ ಅದನ್ನ ಕೇಳುವಂತ ಅಧಿಕಾರ ಯಾರಿಗೂ ಇಲ್ಲ. ಇನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಕರೀತಾರೆ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಪತ್ರಿಕಾ ಸ್ವಾತಂತ್ರ್ಯ ಅಥವಾ ಮಾಧ್ಯಮ ಸ್ವಾತಂತ್ರ್ಯ ಅಂತ ಬಳಸ್ತಾರೆ. ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ? ನೀನು ಆಲೋಚನೆ ಮಾಡಿದಂತಹ ವಿಚಾರಗಳನ್ನ ಬೇರೊಬ್ಬರೊಂದಿಗೆ ಹಂಚಿಕೊಳ್ಳುವಂತಕ್ಕೆ ಮುಕ್ತವಾದಂತಹ ಅವಕಾಶ ಕಲ್ಪಿಸಿಕೊಡುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗುತ್ತೆ. ಅಂದ್ರೆ ನೀನೇನ್ ಹೇಳಬೇಕಂದಿದ್ಯಾ, ನೀನೇನ್ ಅನ್ಕೊಂಡಿದ್ಯಾ, ಅದನ್ನ ಎಲ್ಲರೆದುರಿಗೂ ಮುಕ್ತವಾಗಿ ಹೇಳೋದಕ್ಕೆ ಅವಕಾಶ ಮಾಡಿಕೊಡುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಅದು ಬರವಣಿಗೆ ಮೂಲಕವಾದ್ರೂ ಆಗಿರ್ಬೋದು, ಮೌಖಿಕವಾಗಿ ಆದ್ರೂ ಆಗಿರ್ಬೋದು, ಭಾಷಣದ ಮೂಲಕವಾಗಿ ಆದ್ರೂ ಆಗಿರ್ಬೋದು, ಕಾದಂಬರಿ ಕಥಾ ರೂಪದಲ್ಲಿ ಆದ್ರೂ ಆಗಿರ್ಬೋದು, ನಿನಗೆ ಸಂಪೂರ್ಣವಾದಂತ ಸ್ವಾತಂತ್ರ್ಯವಿದೆ. ಆದರೆ ಅದರ ಜೊತೆಯಲ್ಲಿ ಒಂದು ರಿಸ್ಟ್ರಿಕ್ಷನ್ಸ್ ಆಗ್ತಾ ಇದ್ದಾರೆ. ಏನ್ ಹಾಕ್ತಾರೆ ಅಂತಂದ್ರೆ, ನೀನು ಹೇಳುವಂತ ವಿಚಾರಧಾರೆಗಳು ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದನ್ನೇನಂತ ಕರೆದ್ರು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಅಭಿವ್ಯಕ್ತಪಡಿಸುವುದು, ನೀನ್ ಅನ್ಕೊಂಡಿದ್ದನ್ನೇ ಇನ್ನೊಬ್ಬರಿಗೆ ಹೇಳುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗುತ್ತೆ. ಅದ್ರ ಬಿಟ್ಟರೆ 3ನೇ ಸ್ವಾತಂತ್ರ್ಯ ಬರುತ್ತೆ, ಆರಾಧನಾ ಸ್ವಾತಂತ್ರ್ಯ. ಅಂದ್ರೆ ಪೂಜೆ ಮಾಡುವಂತದ್ದು ಅಥವಾ ಧರ್ಮವನ್ನ ಆಚರಣೆ ಮಾಡುವಂತ ಸ್ವಾತಂತ್ರ್ಯ ನಿನಗಿದೆ.
ನಾನೊಬ್ಬ ಹಿಂದೂ ಆಗಿದ್ದೀನಿ, ನನಗೆ ಇಸ್ಲಾಂ ಧರ್ಮದ ವಿಚಾರಗಳು ಇಷ್ಟ ಆಯ್ತು ಅಥವಾ ಕ್ರಿಶ್ಚಿಯನ್ ಧರ್ಮದ ವಿಚಾರಗಳು ಇಷ್ಟ ಆಯ್ತು ಅಥವಾ ಸಿಖ್ ಧರ್ಮದ ವಿಚಾರಗಳು ಇಷ್ಟ ಆಯ್ತು, ನಾನು ಆ ಧರ್ಮವನ್ನು ಆಚರಣೆ ಮಾಡ್ತೀನಿ ಅಂದ್ರೆ ನನಗೆ ಮುಕ್ತವಾದಂತಹ ಅವಕಾಶ ಭಾರತ ಸಂವಿಧಾನ ಕಲ್ಪಿಸಿಕೊಡುತ್ತೆ. ಹೌದಾ? ಕೆಲವೊಬ್ಬರಿಗೆ ಬಸವಣ್ಣ ಇಷ್ಟ ಆಗ್ಬಹುದು, ಇನ್ನು ಕೆಲವರಿಗೆ ಬುದ್ಧ ಇಷ್ಟ ಆಗ್ಬಹುದು. ಬಸವಣ್ಣನ ವಿಚಾರಗಳು ಇಷ್ಟ ಆದವರಿಗೆ ಬುದ್ಧನ ವಿಚಾರಗಳು ಇಷ್ಟ ಆಗ್ಬಹುದು. ಅವನು ಬೌದ್ಧ ಧರ್ಮವನ್ನು ಇಷ್ಟಪಡಬಹುದು, ಬಸವ ಧರ್ಮವನ್ನು ಇಷ್ಟಪಡಬಹುದು. ಹೌದಾ? ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರೆ ವೇದಗಳಲ್ಲಿ ಇರುವಂತಹ ವಿಚಾರಗಳು ಇಷ್ಟ ಆಗ್ಬಹುದು, ಕುರಾನ್ ನಲ್ಲಿರುವಂತಹ ವಿಚಾರಗಳು ಇಷ್ಟ ಆಗ್ಬಹುದು. ಹಂಗಂತ ಹೇಳ್ಬಿಟ್ಟು ಏ ವೇದಗಳಲ್ಲಿ ವಿಚಾರಗಳನ್ನ ನೀನು ಒಪ್ಕೊಂಡಿರುವಂತವನು ಕುರಾನ್ ನಲ್ಲಿರುವಂತಹ ವಿಚಾರಗಳನ್ನು ಒಪ್ಕೋಬಾರದು ಅಂತ ಹೇಳಕ್ ಅವಕಾಶ ಇಲ್ಲ. ಯಾಕಂದ್ರೆ ನೀನು ಯಾವ ಧರ್ಮವನ್ನು ಬೇಕಾದರೂ ಆಚರಣೆ ಮಾಡೋದಕ್ಕೆ, ಅನುಕರಣೆ ಮಾಡೋದಕ್ಕೆ, ನೀನು ಯಾವ ದೇವರನ್ನು ಬೇಕಾದರೂ ಪೂಜೆ ಮಾಡೋದಕ್ಕೆ, ನೀನು ಹಿಂದೂ ಆಗಿದ್ದರೂ ಕೂಡ ಮಸೀದಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ, ನೀನು ಇಸ್ಲಾಂ ಆಗಿದ್ದರೂ ಕೂಡ ದೇವಸ್ಥಾನಕ್ಕೆ ಬರಲಿಕ್ಕೆ ಅವಕಾಶವಿದೆ. ಅಂದ್ರೆ ನಿನ್ನ ಮನಸ್ಸಿಗೆ ಹಿಡಿಸುವಂತಹ ಧಾರ್ಮಿಕ ವಿಚಾರಗಳನ್ನ ನೀವು ಆರಾಧಿಸುವಂತಹ ಮುಕ್ತವಾದಂತಹ ಅವಕಾಶ ಭಾರತ ಸಂವಿಧಾನ ಕಲ್ಪಿಸಿಕೊಡ್ತಿದೆ. ಅದನ್ನೇನಂತ ಕರೆದ್ರು ಆರಾಧನಾ ಸ್ವಾತಂತ್ರ್ಯ ಅಂತ ಕರೀತಾರೆ. ಇದನ್ನ ಬಿಟ್ರೆ ನೆಕ್ಸ್ಟ್ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಸ್ಥಾನಮಾನ ಅನ್ನುವಂತ ಒಂದು ಪದವನ್ನ ಬಳಸಿದ್ದಾರೆ. ಏನು ಇಲ್ಲಿ? ಜಾತಿ, ಧರ್ಮ, ಮತ ಪಂಥ, ಲಿಂಗ, ಹುಟ್ಟಿದ ಸ್ಥಳ, ಜನಾಂಗ, ರಾಜ್ಯಗಳ ಆಧಾರದ ಮೇಲೆ ಏನಪ್ಪಾ ಅಂತಂದ್ರೆ ಸ್ಥಾನಮಾನ ಕೊಡೋದಲ್ಲ, ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಏಕತೆಗೆ ಅನುಗುಣವಾಗಿ, ವ್ಯಕ್ತಿಯ ಅರ್ಹತೆಗೆ ಅನುಗುಣವಾಗಿ ಸ್ಥಾನಮಾನಗಳನ್ನ ಕೊಡುವುದಾಗಿದೆ. ಅಲ್ಲಿ ಏನು, ವ್ಯಕ್ತಿ ಹೊಂದಿರುವಂತ ಅರ್ಹತೆಗೆ ಅನುಗುಣವಾಗಿ ತನಗೆ ಬೇಕಾದಂತಹ ಸ್ಥಾನಮಾನಗಳನ್ನು ಪಡೆದುಕೊಳ್ಳಲು ಎಲ್ಲರಿಗೂ ಸಮಾನವಾದ ಅವಕಾಶಗಳಿದೆ. ಹೌದಾ? ಅಮೆರಿಕ ದೇಶದಲ್ಲಿ ಚಪ್ಪಲಿ ಹೊಲಿತಾ ಇದ್ದಂತಹ ಅಬ್ರಾಹಿಂ ಲಿಂಕನ್ ಅವರ ತಂದೆ ಏನಪ್ಪಾ ಅಂದ್ರೆ ಚಪ್ಪಲಿ ಹೊಲಿತಾ ಇದ್ರು, ಅವರ ಜೊತೆಗೆ ಸಹಾಯಕರಾಗಿ ಅಬ್ರಾಹಿಂ ಲಿಂಕನ್ ಕೆಲಸ ಮಾಡ್ತಾ ಇದ್ರು. ಅಂತ ಅಬ್ರಾಹಿಂ ಲಿಂಕನ್ ಆ ದೇಶದ ಅಧ್ಯಕ್ಷನಾಗಿ ಮೆರೀತಾರೆ. ಹಾಗೆ ಭಾರತ ದೇಶದಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಪ್ರಧಾನಿ ಹುದ್ದೆ ಅಲಂಕರಿಸಿದವರು, ರಾಷ್ಟ್ರಪತಿ ಹುದ್ದೆ ಅಲಂಕರಿಸಿದವರು ಅವರಿವರಂತಲ್ಲ ಎಲ್ಲ ರೀತಿಯವರು ಇದ್ದಾರೆ. ಉದಾಹರಣೆಗೆ ನಾವೇನಪ್ಪಾ ಅಂತಾರೆ ಎಪಿಜೆ ಅಬ್ದುಲ್ ಕಲಾಂ ಅವರನ್ನು ತಗೊಂಡ್ರೆ ಮೀನುಗಾರನ ಮಗನಾಗಿದ್ದಂತಹ ಎಪಿಜೆ ಅಬ್ದುಲ್ ಕಲಾಂ ಅವರು ಏನಾಗ್ತಾರೆ ಅಂತಂದ್ರೆ ಭಾರತದ ರಾಷ್ಟ್ರಪತಿ ಆಗ್ತಾರೆ. ಹೌದಾ? ಒಬ್ಬ ರೈತರ ಮಗನಾಗಿದ್ದಂತಹ ದೇವೇಗೌಡರು ಈ ದೇಶದ ಪ್ರಧಾನಿ ಆಗ್ತಾರೆ. ಒಬ್ಬ ಚಾ ಮಾರುವಂತಹ ಹುಡುಗ ನರೇಂದ್ರ ಮೋದಿ ಅಂತವರು ಈ ದೇಶಕ್ಕೆ ಏನಪ್ಪಾ ಅಂತಂದ್ರೆ ಪ್ರಧಾನಿ ಆಗ್ತಾರೆ. ಹೌದಾ? ಅದೇ ರೀತಿ ಬಡತನದಲ್ಲೇ ಒಂದು ಬಡತನದಲ್ಲೇ ಬೆಳೆದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಈ ದೇಶದ ಪ್ರಧಾನಿ ಆಗ್ತಾರೆ. ಶ್ರೀಮಂತರ ಮನೆತನದಲ್ಲಿ ಜನಿಸಿರುವಂತಹ ಜವಾಹರಲಾಲ್ ನೆಹರು ಕೂಡ ಈ ದೇಶದ ಪ್ರಧಾನಿ ಆಗ್ತಾರೆ. ಅಷ್ಟೇ ಈಗ ಪ್ರಸ್ತುತವಾಗಿರುವಂತಹ ರಾಮನಾಥ್ ಕೋವಿಂದ್ ಅವರು ಏನಪ್ಪಾ ಅಂತಾರೆ ಸಮಾಜದಿಂದ ತಿರಸ್ಕಾರಕ್ಕೊಳಗಾಗಿರುವಂತಹ ಒಂದು ಪಂಗಡ ಮೊದಲಿತ್ತು, ಅದನ್ನು ಎತ್ತಿ ಹಿಡಿಬೇಕಂತಾನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಳಷ್ಟು ಹೋರಾಟ ಮಾಡಿ ಕೊನೆಗೆ ಅವರಿಗೇನಪ್ಪ ಅಂದ್ರೆ ನ್ಯಾಯ ದೊರಕಿಸಿಕೊಡುವಲ್ಲಿ ಯಶಸ್ವಿ ಆಗ್ತಾರೆ. ಹಂಗೆ ಅಂತಹ ಒಂದು ಜನಾಂಗದಿಂದ ಬಂದಿರುವಂತವರು ಅವ್ರೇನ್ ಮಾಡಿದ್ರು ಅಂತಂದ್ರೆ ಮೊದಲು ಪತ್ರಿಕೆಗಳನ್ನು ಹಂಚ್ತಾ ಇದ್ದಂತವ್ರು, ಮನೆ ಮನೆಗೆ ತಿರುಗಾಡಿ ಪತ್ರಿಕೆ ಹಂಚ್ತಾ ಇದ್ದಂತವ್ರು ಇವತ್ತು ಈ ದೇಶದ ರಾಷ್ಟ್ರಪತಿ ಆಗ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಏನ್ ಕೊಡ್ತಾರೆ ಅಂತಂದ್ರೆ ಅವಕಾಶಗಳಲ್ಲಿ ಸಮಾನತೆ ಕೊಡ್ತಾರೆ, ಸ್ಥಾನಮಾನಗಳಲ್ಲಿ ಸಮಾನತೆ ಕೊಡ್ತಾರೆ. ಹೆಂಗೆ? ನಿನ್ನ ಅರ್ಹತೆಗೆ ಅನುಗುಣವಾಗಿ, ನಿನ್ನ ಯೋಗ್ಯತೆಗೆ ಅನುಗುಣವಾಗಿ ನೀನು ಯಾವ ಬೇಕಾದಂತಹ ಸ್ಥಾನಮಾನಗಳನ್ನ ಪಡೆಯಲು ನೀನು ಸರ್ವ ಸ್ವತಂತ್ರ ಅನ್ನೋದನ್ನ ಏನಪ್ಪಾ ಅಂದ್ರೆ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಸ್ಪಷ್ಟವಾಗಿ ಮಂಡಿಸ್ತಾರೆ. ಇದನ್ನ ಬಿಟ್ರೆ ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಏಕತೆ ಹಾಗೂ ಸಮಗ್ರತೆಗೆ ಭ್ರಾತೃತ್ವ ಅನ್ನಬೇಕು ಅಂತ ಹೇಳ್ತಾರೆ. ಇಲ್ಲಿ ಭ್ರಾತೃತ್ವ ಅಂತಂದ್ರೆ ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಒಂದೇ ಇರುವಂತದ್ದು, ನಾವೆಲ್ಲರೂ ಸೋದರ ಸೋದರಿಯರು, ನಾವೆಲ್ಲರೂ ಅಣ್ಣ ತಮ್ಮಂದಿರು ಅನ್ನುವಂತ ಭಾವನೆ ಬರಬೇಕು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಭಾರತ ದೇಶ ಹಲವು ವೇಷ ಹಲವು ಭಾಷೆ ಇಂದ ಕೂಡಿದ್ದರೂ ಕೂಡ ಐಕ್ಯತೆ ತುಂಬಿದ ನಾಡು ಅಂತ ಬಳಸ್ತೀವಿ ನಾವು. ಹೌದಾ? ನಾನಾಗ್ಲೇ ನಮ್ಗೆ ಬಹಳಷ್ಟೇ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ಅಂತ ಹೇಳಿದೆ ಇದೇ ಕಾರಣಕ್ಕಾಗಿ. ಹೌದಾ? ಇಲ್ಲಿ ನಾವು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ನಮ್ಮನ್ನ ನಾವು ನೋಡೋದಲ್ಲ. ಅಂತಿಮವಾಗಿ ಕೊನೆಗೆ ನಾವು ಯಾರು ಅಂತ ಬಂದಾಗ, ನೀವು ಎಲ್ಲಿಯವರು ಅಂತ ಬಂತು ಅಂತಂದ್ರೆ ಕೊನೆಗೆ ಬಂದ್ ನಿಲ್ಲೋದು ನಾನೊಬ್ಬ ಭಾರತೀಯ ಅನ್ನೋದಕ್ಕೆ ಬಂದ್ ನಿಲ್ತೀವಿ. ಹೌದಾ? ನಿನ್ನ ಮನೆಯಲ್ಲಿದ್ದಾಗ ಅದು ನಿನ್ನದು, ಮನೆಯಿಂದ ಹೊರಗಡೆ ಬಂದ್ರೆ ಅದು ನಮ್ಮದು, ಅಂದ್ರೆ ನಮ್ಮೆಲ್ಲರ ಏರಿಯಾ ಆಗುತ್ತೆ. ಸ್ವಲ್ಪ ಮುಂದೆ ಬಂದಾಗ ಇಡೀ ಊರು ನಮ್ಮೆಲ್ಲರ ಊರಾಗತ್ತೆ, ಸ್ವಲ್ಪ ಮುಂದೆ ಬಂದಾಗ ಆ ತಾಲೂಕು ನಮ್ಮೆಲ್ಲರ ತಾಲೂಕಾಗತ್ತೆ, ಸ್ವಲ್ಪ ಮುಂದೆ ಬಂದ್ರೆ ಅದೆಲ್ಲ ನಮ್ಮೆಲ್ಲರ ಜಿಲ್ಲೆ ಆಗತ್ತೆ, ಹಾಗೆ ಮುಂದುವರೆದ್ರೆ ಅದೆಲ್ಲ ನಮ್ಮೆಲ್ಲರ ರಾಜ್ಯ ಆಗತ್ತೆ, ನಮ್ಮೆಲ್ಲರ ರಾಷ್ಟ್ರ ಆಗತ್ತೆ, ಇಡೀ ವಿಶ್ವವೇ ಒಂದು ಮನೆ ಆಗತ್ತೆ, ನಾವೆಲ್ಲರೂ ಆ ಮನೆಯ ಸದಸ್ಯರಾಗ್ತೀವಿ. ಈ ನಿಟ್ಟಿನಲ್ಲಿ ನೋಡಲಾಗಿ ಭಾರತ ದೇಶದಲ್ಲಿ ವಾಸಿಸುವಂತಹ ಪ್ರತಿಯೊಬ್ಬರಲ್ಲಿ ಏನ್ ಬರಬೇಕಪ್ಪ ಅಂತಂದ್ರೆ ಸಹೋದರತ್ವ ಬಂದಾಗ ರಾಷ್ಟ್ರೀಯ ಪ್ರಜ್ಞೆ ಜಾಗೃತಗೊಳ್ಳುತ್ತೆ. ಅವಾಗ ದೇಶಕ್ಕೆ ಯಾರಾದರೂ ಕೆಡಕನ್ನು ಬಯಸಲು ಬಂದ
ಅಂದ್ರೆ ಅಂತ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಪ್ರಜ್ಞೆಯ ಮೂಲಕ ನಾವು ಅವರನ್ನ ಹೊಡೆದೋಡಿಸಲು ಸಾಧ್ಯ ಅನ್ನೋ ಕಾರಣಕ್ಕಾಗಿ ಭಾರತ ಸಂವಿಧಾನದಲ್ಲಿ ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಏಕತೆ ಹಾಗೂ ಸಮಗ್ರತೆ ಮತ್ತು ಭ್ರಾತೃತ್ವ ಅನ್ನುವಂತ ಕಲ್ಪನೆಯನ್ನ ಕೊಡ್ತಾರೆ. ಅದಕ್ಕೆ ಹೇಳಿದ್ದು ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ಅಂತ. ಈ ರೀತಿಯಾಗಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಹತ್ತು ಹಲವು ವಿಷಯಗಳನ್ನ ಮಹತ್ತರವಾದಂತಹ ಅಂಶಗಳನ್ನ ಚರ್ಚಿಸುವುದರ ಮೂಲಕ ನೀಡುವುದರ ಮೂಲಕ ಭಾರತ ಸಂವಿಧಾನಕ್ಕೆ ಒಂದು ಅದ್ಭುತವಾದಂತಹ ಕೊಡುಗೆಯನ್ನು ಕೊಡ್ತಾರೆ. ಹೀಗಾಗಿ ಜಗತ್ತಿನ ಎಲ್ಲಾ ಸಂವಿಧಾನಗಳಲ್ಲಿ ಭಾರತ ಸಂವಿಧಾನ ಶ್ರೇಷ್ಠವಾದಂತಹ ಸಂವಿಧಾನ ಅಂತ ಕರೆಸಿಕೊಳ್ಳೋದಕ್ಕೆ ಕಾರಣ ಆಗಿದ್ದು ಈ ಪೂರ್ವ ಪೀಠಿಕೆಯಲ್ಲಿ ಒಳಗೊಂಡಿರುವಂತಹ ಅಂಶಗಳನ್ನ ನೋಡಲಾಗಿ ಇಡೀ ಭಾರತ ಸಂವಿಧಾನದಲ್ಲಿ ಇದೇ ಅಂಶಗಳನ್ನ ಇಟ್ಟುಕೊಂಡು ಸಂವಿಧಾನವನ್ನ ಏನಪ್ಪಾ ಅಂತ ರಚನೆ ಮಾಡ್ತಾ ಸಾಕ್ತಾರೆ. ಇಲ್ಲಿ ಯಾರನ್ನು ಮೇಲು ಅಂತ ಬಿಂಬಿಸಲ್ಲ, ಯಾರನ್ನು ಕೀಳು ಅಂತ ಬಿಂಬಿಸಲ್ಲ, ಪ್ರತಿಯೊಬ್ಬ ಭಾರತ ದೇಶದಲ್ಲಿ ಉಚ್ಚ ಮಟ್ಟದಲ್ಲಿರುವಂತಹ ವ್ಯಕ್ತಿಗೂ ಅದೇ ಕಾನೂನು, ನಿಕೃಷ್ಟವಾಗಿ ಕಂಡಂತ ವ್ಯಕ್ತಿಗೂ ಕೂಡ ಅದೇ ಕಾನೂನು. ಇಲ್ಲಿ ಏನಿದೆಯಪ್ಪ ಅಂದ್ರೆ ಎಲ್ಲರಿಗೂ ಒಂದೇ ಕಾನೂನು, ಅದು ದೇಶದ ಕಾನೂನು, ಭಾರತ ಸಂವಿಧಾನ ಶ್ರೇಷ್ಠವಾದಂತಹ ಕಾನೂನು ಅಂತ ರೂಪಿಸುವ ನಿಟ್ಟಿನಲ್ಲಿ ಭಾರತ ಸಂವಿಧಾನವನ್ನ ಸೃಷ್ಟಿ ಮಾಡಿದ್ದಾರೆ. ಹೀಗಾಗಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಅನ್ನೋದು ಒಂದು ಸಂವಿಧಾನವನ್ನು ಅಳೆಯುವಂತ ಅಳತೆಗೋಲು ಅಂತ ಹೇಳ್ಬಿಟ್ಟು ಡಾಕ್ಟರ್ ಭಾರ್ಗವದಾಸ್ ಏನ್ ಹೇಳಿದ್ರಲ್ಲ, ನಿಜಕ್ಕೂ ನಾವು ಒಪ್ಪಿಕೊಳ್ಳಲೇಬೇಕಾದಂತ ಮಾತು. ಹೀಗಾಗಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಒಳಗೊಂಡಿರುವಂತಹ ಅಂಶಗಳನ್ನ ಕುರಿತು ಬರೆಯಿರಿ ಅಂತಂದಾಗ ಇವೆಲ್ಲ ವಿಷಯಗಳು ಕೂಡ ಅಂದ್ರೆ ಮುಖ್ಯ ಆಗತ್ತೆ. ಒಂದೊಂದು ವಿಷಯಗಳು ಕೂಡ ಮುಂದಿನ ದಿನಗಳಲ್ಲಿ ಭಾರತ ಸಂವಿಧಾನ ರಚನೆ ಆಗುವಂತಹ ಸಂದರ್ಭದಲ್ಲಿ ಬಹಳಷ್ಟು ಮಹತ್ತರವಾದಂತಹ ಪಾತ್ರವನ್ನ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಒಳಗೊಂಡಿರುವಂತಹ ಅಂಶಗಳನ್ನ ನಾನು ಇಷ್ಟೊತ್ತು ನಿಮ್ ಜೊತೆ ಚರ್ಚೆ ಮಾಡಿದ್ದೀನಿ. ಮುಂದಿನ ವಿಷಯ ಭಾರತ ಸಂವಿಧಾನದ ವಿಶಿಷ್ಟವಾದಂತಹ ಲಕ್ಷಣಗಳನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ಈ ಕೊಟ್ಟಿರುವಂತಹ ಈ ವಿಡಿಯೋ ಮೂಲಕ ಈ ಎಲ್ಲ ಅಂಶಗಳನ್ನ ಮತ್ತೊಮ್ಮೆ ಮನನ ಮಾಡಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಷಯದೊಂದಿಗೆ ತಮ್ಮೆಲ್ಲರಿಗೆ ಬರ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.